ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಕನ್ನಡಾಭಿಮಾನಿಗಳೇ ನಮಸ್ಕಾರಗಳು, ಶರಣು ಶರಣಾರ್ಥಿಗಳು. ಇದು ವಚನ ಜ್ಞಾನ ಎಂಬ ನೇರ ಫೋನ್ ಇನ್ ಕಾರ್ಯಕ್ರಮ. ಇಲ್ಲಿ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಿಸಿದಂತೆ ದಿನಕ್ಕೊಂದು ವಿಷಯವನ್ನು ನೀಡಲಾಗುವುದು. ವೀಕ್ಷಕ ಬಂಧುಗಳೇ, ಆ ದಿನದ ವಿಷಯದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಸಂಕ್ಷಿಪ್ತವಾಗಿ ಚರ್ಚಿಸುವುದರ ಜೊತೆಗೆ ಆಸಕ್ತಿ ಉಳ್ಳವರು ತಮಗೆ ಗೊತ್ತಿರುವ ಬಸವಾದಿ ಶರಣರ ವಚನಗಳನ್ನು 2 ನಿಮಿಷ ಕಾಲಾವಧಿಯಲ್ಲಿ ಹಾಡಲು ಅವಕಾಶ ಕಲ್ಪಿಸಿಕೊಡಲಾಗುವುದು. ಈ ನೇರ ಫೋನ್ ಇನ್ ಕಾರ್ಯಕ್ರಮವು ಸೋಮವಾರದಿಂದ ಶುಕ್ರವಾರದವರೆಗೆ ಪ್ರತಿದಿನ ಸಂಜೆ 4:30 ರಿಂದ 5:30 ರವರೆಗೆ ಬಿತ್ತರಗೊಳ್ಳಲಿದೆ. ಕನ್ನಡಾಭಿಮಾನಿಗಳೇ, ಹೆಚ್ಚಿನ ಸಂಖ್ಯೆಯಲ್ಲಿ ಕರೆ ಮಾಡಿ ತಮ್ಮ ವಚನ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಪ್ರಚಲಿತ ಪ್ರಾದೇಶಿಕ ವಿದ್ಯಮಾನಗಳ ಬಗ್ಗೆ ಬನ್ನಿ ಚರ್ಚೆಯನ್ನು ಮಾಡೋಣ. ತಾವುಗಳು ಕರೆ ಮಾಡಬೇಕಾಗಿರುವಂತಹ ದೂರವಾಣಿ ಸಂಖ್ಯೆಗಳು ಈ ರೀತಿ ಇವೆ. ಮೊದಲನೇ ಸಂಖ್ಯೆ 0802-23-61-7074 ಮತ್ತು 0802-23-61-7075. ವೀಕ್ಷಕ ಬಂಧುಗಳೇ, ಇಂದು ಮಾರ್ಚ್ 22 ವಿಶ್ವ ಜಲ ದಿನ. ಪ್ರತಿಯೊಂದು ಹನಿ ನೀರು ಕೂಡ ಅತ್ಯಮೂಲ್ಯವಾದದ್ದು. ಮನುಷ್ಯ ಏನನ್ನ ಬೇಕಾದರೂ ಕೂಡ ತಯಾರಿಸಬಲ್ಲ, ಆದರೆ ನಮ್ಮಿಂದ ಒಂದು ಹನಿ ನೀರನ್ನು ತಯಾರಿಸಲಾದೀತೆ. ಇಂದಿನ ಜಗತ್ತನ್ನು ನೀರಿನ ಅಭಾವ ಕಾಡುತ್ತಿದೆ ಎನ್ನುವ ಈ ವಾಕ್ಯ ಜಗತ್ತಿಗೆ ಎದುರಾಗಿರುವಂತಹ ಆಪತ್ತನ್ನು ವಿವರಿಸಲು ಎಳ್ಳಷ್ಟು ಕೂಡ ಇದು ಸಾಲದು. ಹಿಂದೆಲ್ಲ ನೀರಿನ ಅಭಾವವೆಂದರೆ ಕುಡಿಯುವ ನೀರಿನ ಸೌಕರ್ಯದ ಕೊರತೆ ಎಂಬುದಾಗಿ ಚರ್ಚಿಸಲಾಗುತ್ತಿತ್ತು. ಆದರೆ ವಿಷಯ ಈಗ ಕೇವಲ ಕುಡಿಯುವ ನೀರಿನ ಬಗ್ಗೆ ಉಳಿದುಕೊಂಡಿಲ್ಲ. ನೀರಿನಿಂದ ಸಮೃದ್ಧವಾಗಿದ್ದಂತಹ ದೇಶಗಳಲ್ಲಿ ಬರಗಾಲ ಕಾಡುತ್ತಿರುವಾಗ ಅಭಿವೃದ್ಧಿ ಹೊಂದಿದಂತಹ ರಾಷ್ಟ್ರಗಳಲ್ಲಿ ನೀರನ್ನು ಅಲ್ಪ ಸ್ವಲ್ಪವಾಗಿ ಹಂಚಲಾಗುತ್ತಿರುವಾಗ ಪ್ರವಾಹಗಳು ಎಲ್ಲಿಯೂ ಕೂಡ ಆಗದಂತಹ ಸ್ಥಳಗಳಲ್ಲಿ ಪ್ರವಾಹಗಳು ಆಗುತ್ತಿರುವಾಗ, ಆಗಿಂದಾಗ ಚಂಡಮಾರುತ ಬೀಸುತ್ತಿರುವಾಗ, ಜಾಗತಿಕ ನೀರಿನ ಅಭಾವ ಕೇವಲ ಕುಡಿಯುವ ನೀರಿನ ಅಭಾವವಾಗಿ ಉಳಿದಿಲ್ಲ, ಭಾರತದಲ್ಲೂ ಈ ಪರಿಸ್ಥಿತಿ ಹೆಚ್ಚಾಗಿಯೇ ಕಂಡುಬರುತ್ತಿದೆ. ಬೆಳೆಯುತ್ತಿರುವಂತಹ ಜನಸಂಖ್ಯೆ, ವೇಗವಾದಂತಹ ನಗರೀಕರಣ ಮತ್ತು ಉದ್ದಿಮೆಗಳು, ಸಂಪನ್ಮೂಲಗಳ ದುರುಪಯೋಗ ಹೆಚ್ಚು ನೀರಿನ ಅವಶ್ಯಕತೆ ಉಂಟು ಮಾಡುತ್ತಿವೆ. ಈ ಜೀವನ ಶೈಲಿಯಿಂದಾಗಿ ದೇಶದ ನೀರಿನ ಅನಾಹುತದೆಡೆಗೆ ಸಾಗುತ್ತಿದೆ. ದೇಶದ 54% ಭಾಗ ವಿಪರೀತ ನೀರಿನ ಒತ್ತಡದಿಂದ ಬಳಲುತ್ತಿದೆ ಮತ್ತು ನೀರಿನ ಸಂಪನ್ಮೂಲಗಳು ಬತ್ತಿ ಹೋಗುತ್ತಿವೆ ಅಥವಾ ಬಲು ಕಲುಷಿತಗೊಂಡಿವೆ. ಇದಲ್ಲದೆ ಅಂತರ್ಜಲದ ಮಟ್ಟವೂ ಕೂಡ ಕುಸಿತವನ್ನು ಕಾಣ್ತಾ ಇದೆ. ಭಾರತದ 1/4 ಅಂತರ್ಜಲದ ಮಟ್ಟ ಕುಸಿದಿದೆ ಮತ್ತು 60%% ಕೃಷಿ ಹಾಗೂ 85% ಇದು ದಿನನಿತ್ಯದ ಉಪಯೋಗ ಈ ಅಂತರ್ಜಲದ ಮೇಲೆ ಅವಲಂಬಿತವಾಗಿದೆ. ಸರಿಯಾದಂತಹ ತ್ಯಾಜ್ಯ ಸಂಸ್ಕರಣೆ ನಡೆಯದೆ ಹೆಚ್ಚಿನ ಅಪಾಯಕಾರಿ ಕ್ರಿಮಿನಾಶಕ ಹಾಗೂ ಗೊಬ್ಬರದ ಬಳಕೆಯಿಂದಾಗಿ ಅಂತರ್ಜಲವು ಅಪಾರವಾಗಿ ಕಲುಷಿತವಾಗುತ್ತಿದೆ. ಜಲ ಜೀವನಾಧಾರ, ನೀರು ಜೀವನದ ಆಧಾರ. ನಮ್ಮ ದೇಹ 70% ನೀರಿನಿಂದ ಕೂಡಿದೆ. ನೀರು ಎಲ್ಲೆಡೆಯೂ ಇದೆ. ಭೂಮಿಯನ್ನು ಆಳವಾಗಿ ಅಗದರೂ ಮೇಲೆ ಆಕಾಶದಲ್ಲಿ ಮೋಡಗಳಲ್ಲಿಯೂ ನೀರು ಸಿಗುತ್ತದೆ. ವಾತಾವರಣದಲ್ಲಿ ಹಬೆಯ ರೂಪದಲ್ಲಿ ನೀರಿದೆ. ನೀರಿಲ್ಲದ ಜಗತ್ತನ್ನು ಊಹಿಸಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ನೀರಿನ ಸಂಪನ್ಮೂಲಗಳಾದಂತಹ ಕೆರೆಗಳನ್ನು ಮತ್ತು ನದಿಗಳನ್ನು ಸಂರಕ್ಷಿಸುವುದು ಅನಿವಾರ್ಯವಾಗಿದೆ. ಜಗತ್ತಿನ ಪ್ರಾಚೀನ ನಾಗರಿಕತೆಗಳಲ್ಲಿ, ಅದರಲ್ಲೂ ಭಾರತದಲ್ಲಿ ನೀರನ್ನು ಸಂರಕ್ಷಿಸಿ ಪೂಜ್ಯ ಭಾವದಿಂದ ಕಾಣಲಾಗಿದೆ. ಹಿಂದಿನ ಕಾಲದಲ್ಲಿ ಒಬ್ಬ ರಾಜನ ಹಿರಿಮೆಯನ್ನು ಆತ ಕಟ್ಟಿಸುವಂತಹ ಕೆರೆಗಳ ಸಂಖ್ಯೆಯಿಂದ ನಿರ್ಧರಿಸಲಾಗ್ತಾ ಇತ್ತು. ಕೆಲ ವರ್ಷಗಳ ಹಿಂದೆಯೂ ಸಹ ಭಾರತವು ತನ್ನ ನೀರಿನ ಸಂಪನ್ಮೂಲಗಳನ್ನು ಅದ್ಭುತವಾಗಿ ನಿಭಾಯಿಸುತ್ತಿತ್ತು. ದಕ್ಷಿಣ ಭಾರತದ ಪ್ರತಿಯೊಂದು ಹಳ್ಳಿಗಳಲ್ಲಿಯೂ ಕಲ್ಯಾಣಿ ಇರ್ತಾ ಇತ್ತು ಮತ್ತು ಅವುಗಳು ಪರಸ್ಪರ ಸಂಬಂಧಪಟ್ಟಿರ್ತಾ ಇದ್ವು. ಅಂತಂದರೆ ಅವುಗಳ ಅಂತರ್ಜಲ ಸಂಬಂಧಪಟ್ಟಿರ್ತಾ ಇದ್ವು. ಈ ಕಲ್ಯಾಣಿಗಳು ನೀರನ್ನು ಶೇಖರಿಸುತ್ತಿದ್ದವು ಮತ್ತು ಅಂತರ್ಜಲದ ನೀರಿನ ಮಟ್ಟವನ್ನು ಸದಾ ಮೇಲ್ಮಟ್ಟದಲ್ಲಿ ಇಡುತ್ತಿದ್ದವು. ಬರದ ಕಾಲದಲ್ಲಿ ಕಲ್ಯಾಣಿಗಳು ಕುಡಿಯುವ ನೀರಿನ ಮೂಲಗಳಾಗ್ತಾ ಇದ್ವು. ನಮ್ಮ ನದಿಗಳನ್ನು ಶುದ್ಧವಾಗಿಟ್ಟುಕೊಳ್ಳುವುದಕ್ಕೆ ಒತ್ತು ನೀಡಬೇಕಾದಂತಹ ಅಗತ್ಯವಿದೆ. ಧರ್ಮದ ಹೆಸರಿನಲ್ಲಿ ನೀರಿನಲ್ಲಿ ಸಿಕ್ಕ ವಸ್ತುಗಳನ್ನು, ಶವಗಳನ್ನು ಎಸೆಯುವುದನ್ನು ನಿಲ್ಲಿಸಬೇಕಾಗಿದೆ. ಪರಿಸರ ಹಾನಿಯನ್ನು ಉಂಟು ಮಾಡುವಂತಹ ಎಲ್ಲ ಪದ್ಧತಿಗಳನ್ನು ಕೂಡ ನಾವು ಕೂಡಲೇ ನಿಲ್ಲಿಸಬೇಕಾಗಿದೆ. ನದಿ ಸಂರಕ್ಷಣೆ ನಮ್ಮ ರಾಷ್ಟ್ರೀಯ ಆದ್ಯತೆ. ಪ್ರಕೃತಿ ಸಂರಕ್ಷಣೆ ನಮ್ಮ ರಾಷ್ಟ್ರೀಯ ಚಳುವಳಿಯಾಗಿ ಮಾಡಬೇಕು ಮತ್ತು ನದಿಗಳ ಸಂರಕ್ಷಣೆಯೇ ನಮ್ಮ ರಾಷ್ಟ್ರೀಯ ಆದ್ಯತೆಯಾಗಬೇಕು. ಬನ್ನಿ, ಈ ಅರ್ಥಪೂರ್ಣವಾದಂತಹ ವಿಷಯದ ಬಗ್ಗೆ ಇವತ್ತು ಮಾತನಾಡೋಣ. ಇದರ ಬಗ್ಗೆ ಮಾತನಾಡುವ ಮೂಲಕ ನೀರಿನ ಮಹತ್ವದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡುವಂತಹ ಪ್ರಯತ್ನವನ್ನು ಮಾಡೋಣ. ಇಂದಿನ ವಿಷಯ, ಇಂದು ನಾವು ನೀರನ್ನು ಮಿತವಾಗಿ ಬಳಸಿದರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆಗೆ ನೀರು ಸಿಗುವುದು. ಇಂದು ವಿಶ್ವ ಜಲ ದಿನ.
ಹಾಗಾಗಿ ಈ ಒಂದು ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮದಲ್ಲಿ ಮೊದಲನೇ ಕರೆ ಸಿದ್ಧವಾಗಿದೆ. ಬನ್ನಿ, ಯಾರು ಎಲ್ಲಿಂದ ಕರೆ ಮಾಡ್ತಾ ಇದ್ದಾರೆ ಮಾತಾಡ್ಸೋಣ. ಹಲೋ ಹಲೋ, ಶರಣು ಶರಣಾರ್ಥಿ ಬರಂಗೌಡ ಆದಮಗೌಡ ಪಾಟೀಲ್ರು ನಾಗೂರ್ನಿಂದ. ಶರಣು ಶರಣಾರ್ಥಿ ಗುರು ವ್ಯಾಪಾರ. ಏನ್ ಹೇಳ್ತೀರಾ ಪರ ನೀರಿನ ಬಗ್ಗೆ? ಈಗ ಈ ವರ್ಷ ಅಂತೂ ಭಾರಿ ಪರೀಕ್ಷೆ ಕಾಲ ಆಗ್ಯದ ಪರ, ಮಳಿ ಇಲ್ಲ, ನೀರಿನ ಜಲ ಎಲ್ಲಿ ಬೋರ್ ಸಹಿತ ಹಾಕಿ ಸಹಿತ ನೀರು ಬೀಳೋದಿಲ್ಲ. ಈ ರೀತಿ ಹಳ್ಳ ಹೊಳಿ ಕೆರೆ ಬಾವಿ ಎಲ್ಲ ಬತ್ತಿ ಇಲ್ಲಿ ಕರ್ನಾಟಕದಂತೂ ಬಹಳ ಭಾಗ ನೀರಿನ ಕೊರತೆ ಬಹಳ ಆಗ್ಯದ ಪರ. ಹೌದು, ಇನ್ನ ದೊಡ್ಡ ದೊಡ್ಡ ನದಿಗಳು ಗೋದಾವರಿ, ನರ್ಮದಾ, ಕಾವೇರಿ, ಸಿಂಧು ಇಂತ ಮುಂತಾದ ನದಿಗಳಲ್ಲಿ ದೊಡ್ಡ ನೀರು ಹರಿಯುವಲ್ಲಿ ಅಲ್ಲೇ ಬಹಳ ಕಾಳಜಿಯಲ್ಲಿದ್ದ ಎಲ್ಲರೂ ಜನರು ಗಲೀಜು ಮಾಡಬಾರ್ದು. ಅದನ್ನ ದನ ಕರ ಅಥವಾ ಏನ ಒಂದು ಇದು ದೂರ ಇದ್ರಲ್ಲಿದ್ದ ತೊಳೆದು ಒಳ್ಳೆ ಸ್ವಚ್ಛತಾವನ್ನ ಕಾಪಾಡ್ಕೋಬೇಕಾಗತ್ತರಿ ಅಪ್ಪರ. ಇಲ್ಲಂತೂ ನೀರಿಂದ ಬಹಳ ಬರ ಆಗ್ಬಿಟ್ಟದ್ರಿ, ನೀರಿಂದ ದೊಡ್ಡ ಪ್ರಶ್ನೆ ಆಗ್ಬಿಟ್ಟದ ಅಪ್ಪರ. ಭೂಲೋಕದಿಂದ ದೇವರು ಎಲ್ಲರಿಗಿನ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅನ್ನುವಂತ ನಮ್ಮ ಅಭಿಪ್ರಾಯ ಹಂಚ್ಕೊಂತೀನಪ್ಪರ. ಭೂಮಿ ಮೇಲೆ ಇರೋ ಎಲ್ರು ಕೂಡ ನೀರನ್ನ ಮಿತವಾಗಿ ಬಳಸುವ ಮುಖಾಂತರ ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ. ಅಪ್ಪರ, ಇವತ್ತು ಯಾವ ವಚನ ಹೇಳ್ತೀರಾ? ವಿಶ್ವ ಗುರು ಬಸವಣ್ಣ ಹೊಡೆದ ಅಂತೀನಪ್ಪ. ದಯವಿಟ್ಟು ಹೇಳಿ ಅಪ್ಪರ. ದೇವಲೋಕ ಮೃತ್ಯ ಲೋಕ ಎಂಬುದು ಬೇರಿಲ್ಲ ಕಾಣೀರೋ, ದೇವಲೋಕ ಮೃತ್ಯ ಲೋಕ ಎಂಬುದು ಬೇರಿಲ್ಲ ಕಾಣೀರೋ, ಸತ್ಯವ ನುಡಿಯುವುದೇ ದೇವಲೋಕ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮತ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಕೂಡಲ ಸಂಗಮ ದೇವೇ ದೇವಾ ನೀವೇ ಪ್ರಮಾಣ, ದೇವಲೋಕ ಮೃತ್ಯ ಲೋಕ ಎಂಬುದು ಬೇರಿಲ್ಲ ಕಾಣೀರೋ. ಧನ್ಯವಾದ ಅಪ್ಪರೇ, ಕರೆ ಮಾಡಿ ಮಾತನಾಡಿದ್ದಕ್ಕೆ, ಈ ವಚನವನ್ನ ಹೇಳಿದ್ದಕ್ಕೆ. ಶರಣು ಶರಣಾರ್ಥಿ, ತಮಗೆ ಅದು ದೇವಲೋಕ ಮರ್ತ್ಯಲೋಕ ಅಂತ ಹೇಳಬೇಕಾಗಿತ್ತು, ಅಲ್ಲಿ ಸ್ವಲ್ಪ ತಪ್ಪಿದ್ರು ಅಂತ ಕಾಣಿಸುತ್ತೆ. ವೀಕ್ಷಕರೇ, ಸಾಧ್ಯವಾದಷ್ಟು ನೀವು ವಚನಗಳನ್ನ ಹೇಳುವಾಗ ಅಲ್ಲಿ ಇರುವ ರೀತಿಯಲ್ಲಿಯೇ, ಅಂತಂದರೆ ಸಂಪುಟದಲ್ಲಿ, ವಚನ ಸಂಪುಟದಲ್ಲಿ ಯಾವ ರೀತಿ ನಮಗೆ ನೀಡಲಾಗಿದೆಯೋ ಅದೇ ರೀತಿಯಲ್ಲಿ ಅದನ್ನು ಹೇಳಿ ಅಂತ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ, ಇವತ್ತು ನಾವು ನೀರಿನ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಇಂದು ವಿಶ್ವ ಜಲ ದಿನ. ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಹಲೋ, ಶರಣು ಶರಣಾರ್ಥಿ ಗ್ರಾಮ. ಶರಣು ಶರಣಾರ್ಥಿ ಅಪ್ಪರೆ, ಅದೇ ನೀರಿನ ಬಳಕೆಯಲ್ಲಿ ಮುಕ್ಕಾಲು ಭಾಗ ಸಕಲ ಜೀವಾತ್ಮರಿಗೂ, ಮುಕ್ಕಾಲು ಭಾಗ ಜಲ ನೆಲ ಎಲ್ಲ ಮರ ಗಿಡ ಎಲ್ಲಕ್ಕೂ ಬೇಕಾದ ಮುಖ್ಯವಾಗಿ ಮುಕ್ಕಾಲು ಭಾಗ ನೀರಿನ ಅವಶ್ಯಕತೆ ಇರೋದು ನಮ್ಗ. ಅದನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಅತಿಯಾಗಿ ವ್ಯತ್ಯಾಸವಾಗಿ ಮಾಡಬಾರ್ದು, ಸಿಕ್ಕಾಬಟ್ಟ ಖಾಲಿ ಮಾಡಬಾರ್ದು. ಅದನ್ನ ಉಳಿಸ್ತಿರ್ತಾರೆ, ನೀರಿಲ್ಲೇ ಬದುಕಕ್ಕೆ ಆಗಲ್ಲ. ಸಮಯ ಒಯ್ತಾ ಇದ್ರು ಒಂದ್ ಗುಡ್ಡ ನೀರ್ನಾರು ಕುಡಿಸಿ ಒಂದ್ ನಿಮಿಷ ಬದುಕಿಸ್ಕೋಬಹುದು. ಅದನ್ನ ಸಿಕ್ಕಾಬಟ್ಟ ಅಲ್ಲಿ ಇಲ್ಲಿ ಎಲ್ಲ ಪೋಲ್ ಮಾಡ್ತಾರ. ಹೌದು, ಆವತ್ತಿನಲ್ಲಿ ಕೆರಾಕಟ್ಗಳೆಲ್ಲ ನೀರು ಮಳಾಗಿ ಸಂಗ್ರಹ ಆಗಿತ್ತು. ಈಗ ಅವತ್ತು ಇಲ್ಲ, 100 ಅಡಿ ಇಲ್ಲ, 500 ಅಡಿ 1000 ಅಡಿ ಗಂಟು ನೀರಿಲ್ಲ. ಇದರಲ್ಲಿ ಮಳ ಇಲ್ಲ. ಹೌದಪ್ಪ, ಆದ್ರಿಂದ ನಾವು ಮಿತಿಯಾಗಿ ಎಷ್ಟು ಬೇಕಾ ಅಷ್ಟು ಮಾತ್ರ ಬಳಸ್ಕೋಬೇಕು ಅಣ್ಣವ್ರೆ. ಹೌದಪ್ಪ, ಸಿಕ್ಕಾಬಟ್ಟ ಎಲ್ಲ ಮಾಡ್ಕೊಂಡು ನೀರಿಲ್ಲೇ ಬದುಕಕ್ಕೆ ಆಗಲ್ಲ. ಪ್ರತಿಯೊಂದು ಸಕಲ ಜೀವಾತ್ಮರಿಗೂ ನಿಸಸಿ ಪೈರು ಎಲ್ಲಕ್ಕೂ ಬೇಕು ನೀರು. ಸತ್ಯವಾದ ಮಾತು ಅಪ್ಪರೇ. ಒಬ್ಬ ಮನುಷ್ಯರ ಕನಿಷ್ಠ ಅಂದ್ರ ಏನೋ ಒಂದು ಒಂದು ವಾರಕ್ಕೆ ಸ್ನಾನ ಮಾಡ್ಬೇಕು. ದಿನ ಮಾಡಕ್ಕಾಗಲ್ಲ, ನಾವೆಲ್ಲ ದಿನ ಮಾಡೋದು ಒಂದು ವಾರಕ್ಕೆ ಕಮ್ಮಿ ಅಂದ್ರೆ ಒಂದು 20 ಲೀಟರ್ ನೀರ್ ಬೇಕು. ಹೌದ್ ಹೌದ್ ಹೌದು, ಸ್ನಾನ ಮಾಡ್ಲಿಲ್ಲ ಅಂದ್ರೆ ಅವ್ನ ಆರೋಗ್ಯ ಕೆಡ್ತದಲ್ಲಪ್ಪ ಅಣ್ಣವ್ರೆ. ಸತ್ಯವಾದ ಮಾತು. ಹೌದಪ್ಪರೇ, ಅದರಿಂದ ಆರೋಗ್ಯ ನೀರ್ ಬಳಕೆ ಬೇಕೇ ಬೇಕು ಅಂದ್ರೆ ಅದನ್ನ ಮಿತಿಯಾಗಿ ಬಳಸ್ಕೋಬೇಕು. ಹೌದ್ ಹೌದು ಹೌದು ಅಣ್ಣವ್ರೆ. ಮುಂದಿನ ಇದು ಗುರುಕರಣ ತ್ರಿವಿಧಿ ಮುಂದುವರಿಸ್ಬಿಟ್ಟು ಮುಂದುವರಿಸಿ ಆಗ್ಲಿ ಅಪ್ಪರೆ. ಜಾತಿ ಬೇರವನರಿದು ನೀ ಮಾರ್ಗವ ತೇಳಿ ಓತು ತ್ರೈಭುವನಾದಾರ ನೆನಿಸಿದ ಜಾತ ಶ್ರೀ ಗುರುವೇ ಹೃದಯ ಜೀವ ಜಾಲಗಳೊಳಗೆ ಆವಾನಾದರೂ ನೀನು ಕೈ ಬೀರಿದವನೆ ಪಾವನಾತ್ಮಕ ಗುರುದೇವ ನೀ ನನಗೆ ಹೃದಯ
ಅಲವು ಮಾತೇನು ನೀನೊಲಿದು ಪಾದವ ನಿಟ್ಟ ಜಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭಾತಿ ಗುರುವೇ ಕೃಪೆಯಾಗು ಇನ್ನುಳಿದ ಮಾತೇನು ಮುನ್ನ ನೀನೊಲಿದು ನೀ ಮನ್ನಿಸಿದವನೇ ಧನ್ಯನಾಗುವನು ಪ್ರಸನ್ನ ಶ್ರೀ ಗುರುವೇ ಕೃಪೆಯಾಗು ದೊರೆವಲಿದ ಬಡವಂಗೆ ದರೆಯ ಮನ್ನನೆ ಉಂಟು ಗುರುವೇ ನೀನೊಲಿದ ಚರಣಂಗೆ ಸರಿಯುಂಟೆ ಅರುಣಿ ನೀ ನನಗೆ ಕೃಪೆಯಾಗು ಶರಣ ಶರಣಾರ್ಥಿ ಅಣ್ಣವ್ರೆ ಶರಣ ಶರಣಾರ್ಥಿ ಧನ್ಯವಾದ ಚನ್ನಬಸಪ್ಪರೇ ವೀಕ್ಷಕರೇ ಇವತ್ತು ನಾವು ನೀರಿನ ಬಗ್ಗೆ ಮಾತನಾಡ್ತಾ ಇದ್ದೇವೆ ನೀರಿನ ಅಭಾವದ ಬಗ್ಗೆ ಮಾತನಾಡ್ತಾ ಇದ್ದೇವೆ ಕೇವಲ ಇಂದು ಮಾತ್ರ ಮಾತನಾಡಿ ಇದರಿಂದ ಜಾಗೃತಿಯನ್ನು ಉಂಟು ಮಾಡಿ ಇದನ್ನು ಪುನಃ ಮರೆತರೆ ಸಾಧ್ಯ ಆಗೋದಿಲ್ಲ ನೀರನ್ನು ಉಳಿಸೋದಕ್ಕೆ ಹಾಗಾಗಿ ಇದು ನಿರಂತರವಾಗಿರಬೇಕು ಈ ಜಾಗೃತಿ ಪ್ರತಿಯೊಂದು ದಿನ ಪ್ರತಿಯೊಂದು ಕ್ಷಣ ನಮ್ಮಲ್ಲಿ ಇರಬೇಕು ನಾವು ಬಳಸುವಂತಹ ಪ್ರತಿಯೊಂದು ಹನಿ ನೀರು ಕೂಡ ಅತ್ಯಮೂಲ್ಯವಾದದ್ದು ವೀಕ್ಷಕರೇ ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ ಬನ್ನಿ ಅವರನ್ನ ಮಾತಾಡ್ಸೋಣ ಹಲೋ ಹಲೋ ಶರಣ ಶರಣಾರ್ಥಿ ತಮ್ಮ ಹೆಸರು ನರೇಂದ್ರ ಕುಮಾರ್ ಅಣ್ಣವರು ನರೇಂದ್ರ ಕುಮಾರ್ ಅಣ್ಣವರೇ ಇವತ್ತು ವಿಶ್ವ ಜಲ ದಿನ ಇವತ್ತು ಹಾಗಾಗಿ ನೀರನ್ನ ಮಿತವಾಗಿ ಬಳಸಿ ಅನ್ನುವಂತಹ ಒಂದು ಸಂದೇಶವನ್ನ ಕೊಡುವ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದೇವೆ ನೀವೇನ್ ಹೇಳ್ತೀರಾ ಮಿತವಾಗಿ ಬಳಸಲೇಬೇಕು ಸರ್ ನೀರು ಅದು ನೀರು ಹೆಚ್ಚಾಗಿ ಬಳಸೋದನ್ನು ಅಜ್ಞಾನನೇ ಅಂತ ಹೇಳ್ತಾರೆ ನಮ್ಗೆ ಒಂದು ಅಗಳು ಅನ್ನ ವೇಸ್ಟ್ ಮಾಡೋದು ಅಜ್ಞಾನನೇ ಒಂದು ರೂಪಾಯಿ ದುಡ್ಡು ವೇಸ್ಟ್ ಮಾಡೋದು ಅಜ್ಞಾನನೇ ಒಂದು ಜಗ್ಗು ನೀರು ವೇಸ್ಟ್ ಮಾಡೋದು ಅಜ್ಞಾನನೇ ಅಂತ ಸತ್ಯ ಸತ್ಯ ಅಷ್ಟೇ ಹೌದು ಜ್ಞಾನ ಅಂದ್ರೆ ಎಲ್ಲವನ್ನು ಸರಿಯಾದ ರೀತಿಯಲ್ಲಿ ನಡೆದುಕೊಂಡು ಹೋಗುವುದೇ ಜ್ಞಾನ ಅಂತ ನಮ್ಮ ಗುರುಗಳು ಹೇಳೋದು ಜ್ಞಾನ ಅಂದ್ರೆ ಇನ್ನೇನು ಅಲ್ಲ ತತ್ವ ಅಂದ್ರೆ ಇನ್ನೇನು ಅಲ್ಲ ಜೀವನದಲ್ಲಿ ನಿಜ ಜೀವನದಲ್ಲಿ ಯಾವ ರೀತಿ ಯಾವ್ದನ್ನ ಹೆಂಗ್ ಬಳಸಬೇಕು ಏನಿದ್ ಮಾಡಬಾರ್ದು ಅಂತ ತಿಳ್ಕೊಳ್ಳೋದೇ ಜ್ಞಾನ ಅಂತ ಹೌದು ಈಗ ನಮಗೆ ಸಿಕ್ಕಿರುವಂತಹ ಈ ಎಲ್ಲಾ ವಸ್ತುಗಳೇನು ಸಿಕ್ಕಿವೆ ಅಲ್ಲ ನೀರು ಗಾಳಿ ಪ್ರತಿಯೊಂದು ನೈಸರ್ಗಿಕವಾದಂತಹ ಸಂಪತ್ತು ಇವೆಲ್ಲವೂ ಕೂಡ ಪ್ರಕೃತಿಯ ಸಂಪತ್ತು ಇದೆಲ್ಲವೂ ಕೂಡ ಆ ದೇವನ ಕರುಣೆಯಿಂದಾಗಿ ನಮಗೆ ಸಿಕ್ಕಿರುವಂತದ್ದು ಮತ್ತು ಇದು ಕೇವಲ ನಮಗೆ ಮಾತ್ರ ಸೀಮಿತವಾದದ್ದಲ್ಲ ಪರಮಾತ್ಮನ ಮಕ್ಕಳಾಗಿರುವಂತಹ ಸಕಲ ಜೀವಾತ್ಮರಿಗೂ ಕೂಡ ಸೇರಬೇಕಾದಂತಹ ವಸ್ತುಗಳಿವು ಇದನ್ನ ಮತ್ತೊಬ್ಬರಿಂದ ಕಸಿಕೊಳ್ಳುವಂತಹ ಹಕ್ಕು ನಮ್ಮಲ್ಲಿಲ್ಲ ಇವುಗಳನ್ನ ವ್ಯರ್ಥ ಮಾಡುವಂತಹ ಹಕ್ಕು ನಮ್ಮಲ್ಲಿಲ್ಲ ಯಾಕೆ ಮಾಡ್ತಾ ಇದಾರೆ ಅಂತಂದ್ರೆ ಮತ್ತೆ ನಾವು ಹೇಳೋದಂತಂದ್ರೆ ಅರಿವಿನ ಕೊರತೆ ಅರಿತರೆ ಶರಣ ಮರಿತರೆ ಮಾನವ ಅಂತಾರಲ್ಲ ಹಾಗಾಗಿ ಪ್ರತಿ ಕ್ಷಣ ಈ ಅರಿವು ಅನ್ನೋದು ಇರ್ಬೇಕು ಮನ್ಸಲ್ಲಿ ಅದೇ ಹೆಜ್ಜೆ ಹೆಜ್ಜೆಗೂ ಮಾತಾಡೋದು ಅವ್ರೇ ಬಿಹೇವ್ ಮಾಡೋದು ಅವ್ರೇ ನಮ್ ಗುರು ಬರೇ ಪ್ರಾಣಿ ಕೊಲ್ಲೋದು ಒಂದು ಅದೊಂದು ದೊಡ್ಡ ಪಾಪ ಹೌದು ನೀವು ಒಬ್ಬರ ಮನಸ್ಸನ್ನ ನೋಯಿಸೋ ತರ ಮಾತಾಡೋದು ಸಹ ಅದು ಅಹಿಂ ಈಗ ಅಪ್ಪರೆ ನೀವು ಹೇಳಿದ್ರಿ ಪ್ರಾಣಿಗಳನ್ನ ಕೊಲ್ಲೋದು ಮಹಾಪಾಪ ಅಂತ ಈಗ ನೇರವಾಗಿ ಪ್ರಾಣಿಯನ್ನ ವಧೆ ಮಾಡೋದು ಒಂದೇ ಮಾರ್ಗ ಅಲ್ಲ ಪ್ರಾಣಿಗಳನ್ನ ಕೊಲ್ಲೋದು ಅವುಗಳಿಗೆ ಸಿಗಬೇಕಾದಂತ ನೀರನ್ನ ಕಿತ್ಕೊಳ್ಳೋದ್ರಿಂದ ಕೂಡ ಅವುಗಳನ್ನ ಸಾಯಿಸಬಹುದು ನಾವು ಅದು ಕೂಡ ಪ್ರಾಣಿ ವಧೆನೆ ಅಲ್ಲಿ ಕೂಡ ಅಷ್ಟೇ ಪಾಪ ಬರುತ್ತೆ ಇದ್ರ ಬಗ್ಗೆ ಇವತ್ತು ನಾವು ಗಮನ ಹರಿಸ್ಬೇಕು ಏನ್ ಹೇಳ್ತೀರಾ ಮತ್ತೆ ಯಾವ ಕಾರಣಕ್ಕಾಗಿ ನೋಡಿ ಹಿಂದಿನಿಂದಲೂ ಇದು ಇತ್ತು ಈಗ ನೀರಿನ ವ್ಯವಸ್ಥೆ ನಮ್ಮಲ್ಲಿ ಆಗೊಮ್ಮೆ ಈಗೊಮ್ಮೆ ಹೆಚ್ಚು ಕಡಿಮೆ ಆಗ್ತಾ ಇತ್ತು ಆದ್ರೆ ಹಿಂದೆ ಇಷ್ಟರ ಮಟ್ಟಿಗೆ ಇರ್ಲಿಲ್ಲ ನೀರಿನ ತೊಂದರೆ ಇದು ನೇಚರ್ ಇದು ಕಾಡು ಬೆಳೆಸ್ತಾ ಇಲ್ವಲ್ಲ ಮರಗಳು ಕಡಿತಾ ಇದಾರಲ್ವಾ ಹೌದು ನೇಚರ್ನ ಸೇವ್ ಮಾಡ್ತಾ ಇಲ್ಲ ನೇಚರ್ನ ಪ್ರಕೃತಿಗೆ ವಿರೋಧ ನಡ್ಕೊಂತ ಇದ್ದಾರೆ ಮರಗಳನ್ನ ಕಡಿದಾಗ ಅಂತರ್ಜಲ ಇಳಿಮುಖವಾಗುತ್ತೆ ಹೌದು ಮತ್ತು ಮಳೆ ಪ್ರಮಾಣ ಕೂಡ ಕುಗ್ಗುತ್ತೆ ಹೌದು ಸಾಕಷ್ಟು ಕಾರಣಗಳಿವೆ ವಿಜ್ಞಾನ ಮುಂದುವರೆದಂಗೆಲ್ಲಾನು ಅಪಾಯ ಜಾಸ್ತಿ ಆಗ್ತಾನೆ ಇದೆಯಲ್ಲ ಹೌದು ನೀರು ಮೇಯರ್ಲಿ ಒಂದು ಬಂದ ಮರ ಯಾವ ಮರನು ಬಿಡಲ್ಲ ಮೊದ್ಲು ಮರ ಬೆಳೆಸೋರು ಅಲ್ವಾ ಮರಗಳ ಅವಶ್ಯಕತೆ ಹೆಚ್ಚಾಗಿ ಉಪಯೋಗಿಸ್ತಿಲ್ಲ ಏನೇನೋ ಇವಾಗ ಫರ್ನಿಚರ್ಸ್ ಜಾಸ್ತಿನೇ ಎಲ್ಲಾ ಅವಾಗೆಲ್ಲ ಫರ್ನಿಚರ್ಸ್ ಇಷ್ಟ ಸರ್ ಕರೆಕ್ಟ್ ಅಲ್ಲ ಸರ್ ಫರ್ನಿಚರ್ ಹೌದು ಈಗ ಈಗಿನ ಪ್ರಮಾಣ ನೋಡಿದ್ರೆ ಈಗ ಬಹಳಷ್ಟು ನಾವು ಕಟ್ಟಿಗೆಯಿಂದ ಮಾಡಿದಂತಹ ಈ ಫರ್ನಿಚರ್ ಗಳನ್ನೇ ಬಳಸ್ತಾ ಇರೋದು ನಾವು ಹಾಗಾಗಿ ಇದು ಕೂಡ ಒಂದು ಕಾರಣನೇ ಅಂತ ಹೇಳ್ಬೋದು ನಾವು ಮೊದ್ಲು ಮನುಷ್ಯ ಇರ್ಲಿಲ್ಲ ಮಾಮ್ ನೆಲ ಮೇಲೆ ಕುತ್ಕೊಳ್ಳೋರು ನೆಲ ಮೇಲೆ ಮಲಕೊಳ್ಳೋರು ಚಾಪೆ ಹಾಕೊಂಡು ಮಲಕೊಳ್ಳೋರು ಕಂಬಳಿ ಹಾಕೊಂಡು ಮಲಕೊಳ್ಳೋರು ಅವಾಗ ಆರೋಗ್ಯವಂತರಾಗಿರ್ತಾ ಇದ್ರು ಇವಾಗ ಮಂಚಗಳು ಕುರ್ಚಿಗಳು ಬಂದವು
ಕೆಳಗಡೆ ಕುಳ್ತ್ಕೊಳಕ್ಕೆ ಆಗಲ್ಲ ಯಾರ್ಗುನು. ಹಂಗೆ ಆಗಿದೆ ನಮ್ದು. ಯದ್ಭಾವಂ ತದ್ಭವತಿ, ಯದ್ಭಾವಂ ತದ್ಭವತಿ. ನಿಮ್ ಮನ್ಸಲ್ಲಿ ಯಾವ ರೀತಿ ಆಲೋಚನೆ ಇರುತ್ತೋ ಆ ರೀತಿ. ಇವಾಗ ನೀರು ನೀರು ನಲ್ಲಿ ನೀರು ಹಿಡ್ಕೊಂಡ್ ಬಂದ್ರೆ ನಮ್ಮ ಸೊಂಟ ನೋವುತ್ತೆ, ಕಾಲು ನೋವುತ್ತೆ ಅಂತ ಹೇಳ್ಬಿಟ್ಟು ಪಂಪ್ ಸೊಂಪ್ ಮಾಡ್ಕೊಂಡಿದ್ದಾರೆ. ಎಲ್ಲ ಆದ್ರೂ ಸೊಂಟ ನೋವು ಕಾಲು ನೋವು ಇದೇ ಇದೆ, ವಾಕ್ ಹೋಗ್ತಾ ಇದಾರಲ್ಲ. ಖಂಡಿತ ಹೆಚ್ಚಾಗಿದೆ, ಹೆಚ್ಚಾಗಿದೆ. ಮನೇಲಿ ಕೆಲಸ ಮಾಡಲ್ಲ, ವಾಕ್ ಹೋಗ್ತಾ ಇದ್ದೀವಿ ಅಂತಾರೆ. ಎಲ್ಲಾ ಅಜ್ಞಾನನೇ ಸರ್. ಇದೆಲ್ಲ ಹೋಗ್ಬೇಕು ಅಂದ್ರೆ ಮತ್ತೆ ಜ್ಞಾನ ಬರ್ಲೇಬೇಕು. ಜ್ಞಾನ ಬರ್ಬೇಕು ಅಂದ್ರೆ ವಚನಕ್ಕೆ ಕೇಳ್ಬೇಕು, ತತ್ವನ ಅಳವಡಿಸ್ಕೋಬೇಕು. ಸತ್ಯ ಧ್ಯಾನ ಮಾಡ್ಬೇಕು ಅಲ್ವಾ? ಧ್ಯಾನವನ್ನ ಮಾಡ್ತಾ ಮಾಡ್ತಾ ಆ ಅರಿವನ್ನ ಜಾಗೃತಗೊಳಿಸ್ಕೋಬೇಕು. ಹೌದು, ಆಗ ಖಂಡಿತವಾಗಿಯೂ ನಮ್ಮಿಂದ ಒಳ್ಳೊಳ್ಳೆ ಕೆಲಸಗಳಾಗುತ್ತವೆ. ಎವ್ರಿಥಿಂಗ್ ಇಸ್ ಪಾಸಿಬಲ್ ಫ್ರಮ್ ಹ್ಯೂಮನ್ ಬೀಯಿಂಗ್. ಬಟ್ ಏನ್ ಮಾಡೋದು, ಅವರೆಲ್ಲ ಆಧುನಿಕ ಜೀವನಕ್ಕೆ ಮುಗಿ ಬೀಳ್ತಾ ಇದಾರಲ್ವಾ? ಹಂಗಾಗಿ ಇಲ್ಲಿ ಏನಾಗ ಯಾರೋ ಒಬ್ರು ಮಾಡ್ತಾವ್ರೆ ಅಂದ್ರೆ ಅವ್ರ ಹಂಗ ಮಾಡ್ತಾರ, ನಾನು ಹಂಗೆ ಮಾಡ್ತೀನಿ ಅಂತ ಅವ್ರಿಗೆ ಅರಿವಿಲ್ವಲ್ಲ. ಅವ್ರಿಗೆ ಅರಿವಿಲ್ಲ. ಹೌದು, ಅವ್ರಿಗೆ ಅರಿವಿಲ್ಲ. ಬೇರೆಯವ್ರನ್ನ ಸರ್ ಆಸೆಗಳು, ಮನುಷ್ಯನ್ಗೆ ಯಾರು ಆಸೆ ಇಲ್ವೇ ಇಲ್ಲ. ಪಕ್ಕದ ಮನೇಲಿ ಫ್ರಿಡ್ಜ್ ಇದೆ, ನಮ್ಮ ಮನೇಲಿ ಫ್ರಿಡ್ಜ್ ಇರ್ಬೇಕು. ಪಕ್ಕದ ಮನೇಲಿ ಟಿವಿ ಇದೆ, ನಮ್ಮ ನಿಮಗೇನ್ ಆಸೆ ಇಲ್ಲ. ಬೇರೆಯವ್ರ ಆಸೆಗಳನ್ನ ಅನುಕರಣೆ ಮಾಡ್ತಾ ಇದ್ವಿ. ಇದೆಲ್ಲ ನೇಚರ್ ಸರ್, ನೇಚರ್ ಏನಾದ್ರು ಕೊಟ್ರೆ ಅಲ್ವಾ ನಮ್ಗೆ ಕೊಡೋದು? ಖಂಡಿತ ಹೌದು ಅಣ್ಣವ್ರೆ. ಸರ್ ಇದು ಸುಳ್ಳು ಹೇಳೋದು ಸಹ ಒಂದ್ ಮಳೆ ಬರ್ದಂಗೆ ಇರೋದಕ್ಕೆ ಕಾರಣನೇ. ಕರೆಕ್ಟ್ ಅಲ್ಲ? ಸತ್ಯ ಸತ್ಯ ಸತ್ಯ, ಇದು ಕಾರಣನೇ. ಇವಾಗ ನೀವು ಯಾವಾಗ ಸುಳ್ಳು ಹೇಳ್ತಾ ಇದೀಯ ಅದನ್ನು ಹಂಗೆ ಅದೇ ನಿಮ್ಗೆ ಏನ್ ಬೇಕೋ. ಅಲ್ಲ, ಈಗ ಯಾವ ರೀತಿ ಸುಳ್ಳು ಅಂತಂದ್ರೆ ನಾವುಗಳು ಹೇಳ್ತಾ ಇರೋದು, ಏ ಬಿಡು ನಾವು ಫ್ರಿಡ್ಜ್ ಕೂಲರ್ ಗಳನ್ನ ತಗೊಳ್ಳೋದ್ರಿಂದ ಏನು ತೊಂದರೆ ಇಲ್ಲ ಅನ್ಕೊಳ್ತೀವಿ, ಆದ್ರೆ ಆ ಓಜೋನ್ ಲೇಯರ್ ಗೆ ಅದರಿಂದ ಪೆಟ್ಟಾಗ್ತಾ ಇದೆ. ಅದು ನಮಗ್ ಗೊತ್ತಿಲ್ಲ. ಇವಾಗ ಫ್ರಿಡ್ಜಲ್ಲಿ ಇಟ್ಕೊಂಡು ತಿಂದ್ರೆ ಎಂಟು ದಿನ ಸರ್, ಎಂಟು ದಿನ ತರಕಾರಿ ಇದ್ರೆ ಇರುತ್ತ ಸರ್ ಫ್ರಿಡ್ಜಲ್ಲಿ? ಇದ್ರು ಒಂದೇ ಇಲ್ಲಿದ್ರು ಒಂದೇ ನೋಡಕ್ ಹಂಗ ಮೇಲೆ ಕಾಣಿಸ್ತಾ ಇರುತ್ತೆ. ಇಲ್ಲ, ಎಲ್ಲವನ್ನು ಕೂಡ ಕಳ್ಕೊಂಡ್ಬಿಟ್ಟಿರುತ್ತೆ. ಅದು ಕಳ್ಕೊಂಡ್ಬಿಟ್ಟು ಸೇಲ್ ಹೊರಟಾಗಿರುತ್ತಲ್ಲ. ಹೌದು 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 ಸರ್, ಎಲ್ಲಾರ್ಗು ಗೊತ್ತಿದೆ. ನಮ್ಮ ನಮ್ದ ಗುರುಗಳು ಪಿರಮಿಡ್ ನೀವು ಕೇಳಿರ್ಬೋದೇನೋ, ಬ್ರಹ್ಮರ್ಷಿ ಪತ್ರಿಜಿ ಅಂತ ನಮ್ ಧ್ಯಾನ ಗುರುಗಳು. ಅವ್ರು ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ನೋದು ತಮಗುಣ, ಅದ್ರ ತಿನ್ಬಾರ್ದು ಅಂತ ಹೇಳ್ತಾರೆ. ತಿನ್ನೋದನ್ನು ತಮಗುಣಾನೇ ಅಂತ ಹೇಳ್ತಾರೆ. ಅವೆಲ್ಲ ಫಾಲೋ ಅಪ್ ಮಾಡ್ಬೇಕು ಅಂದ್ರೆ ಯಾವ್ದು ಮೆಡಿಟೇಷನ್ ಅಂತ ಹೇಳ್ತಾರೆ. ಸತ್ಯ, ಧ್ಯಾನ ಒಂದೇ, ಧ್ಯಾನದಿಂದಲೇ ಜ್ಞಾನ, ಜ್ಞಾನದಿಂದಲೇ ಮುಕ್ತಿ ಅಂತ ಸರ್ ಬಸವಣ್ಣವ್ರು ಹೇಳಿದ್ದು. ಧ್ಯಾನವನ್ನೇ ಅವರು ಅರಿವಿಗಾಗಿ ಕುರುಮ ಕೊಟ್ರು, ಅದ್ ಸ್ವಲ್ಪ ಅಷ್ಟೇ. ಹೌದು, ನಿನ್ನಲ್ಲಿ ಜ್ಞಾನ ಇದೆ ತಿಳ್ಕೊಳ್ಳೋದಕ್ಕೆ ಮಾತ್ರ ಲಿಂಗ ಕೊಟ್ರು. ಇವ್ರು ಲಿಂಗ ಬಿಕ್ಕಿ ಹಿಡ್ಕೊಂಡ್ಬಿಟ್ರು ಲಿಂಗ ತತ್ವ ಮರ್ತೋಗ್ಬಿಟ್ರು. ಸತ್ಯ ನೋಡಿ, ಮಾತು ಲಿಂಗ ತತ್ವ ಮರ್ತೋದ್ರು ಲಿಂಗ ಹಿಡ್ಕೊಂಡ್ಬಿಟ್ರು. ಅದರಿಂದ ಏನ್ ಪ್ರಯೋಜನ ಇದೆ ಸರ್? ತತ್ವ ಫಾಲೋ ಮಾಡ್ಬೇಕಲ್ವಾ? ಹೌದು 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 ಹೌದು. ಬಸವಣ್ಣವ್ರ ಹೆಜ್ಜೆ, ಬಸವಣ್ಣವ್ರ ಸರ್ ಮಾಚಿಕ್ರ ಹಳೆಯನ್ ಮನೆಗೆ ಹೋಗಿ ಶಿವ ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದ್ರು. ಇವ್ ಯಾರಾದ್ರೂ ಹೋಗ್ತಾರೆ ಇವಾಗ, ಇನ್ನೊರು ಯಾರು ಹೋಗ್ರ ಅವ್ರ ಮನೆಗೆ ಹೋಗಿ ಪೂಜೆ ಮಾಡ್ಕೊಂಡಪ್ಪ ಅಂತ ಅಲ್ವಾ? ಹೌದು ಹೌದು. ಇನ್ನು ಫಾಲೋ ಅಪ್ ಮಾಡೋದು ಎಲ್ಲಿ ಬಂತು ಸರ್? ಖಂಡಿತ ಸತ್ಯವಾದ ಮಾತು ಹೇಳಿದ್ರೆ. ನೆನ್ನೆನು ಸಿಕ್ಕಿತ್ತು ನಮ್ಗೆ. ಹೌದು ಹೌದು ಹೌದು, ನಿನ್ನ ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ರಿ ಅಣ್ಣವ್ರೆ, ಧನ್ಯವಾದ. ಇವತ್ತು ಇವತ್ತು ಯಾವ್ದಾದ್ರು ವಚನ ಹೇಳ್ತೀರಾ? ಓ ಎಸ್ ಹೇಳ್ತೀವಿ. ದಯವಿಟ್ಟು ಹೇಳಿ, ದಯವಿಟ್ಟು ಹೇಳಿ. ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಸಿದ್ಧರಾಮರೇ ಜಂಗಮ, ಸಿದ್ಧರಾಮರೇ ಜಂಗಮ. ತಂದೆ ಮಡಿವಾಳಯ್ಯ, ತಂದೆ ಮಡಿವಾಳಯ್ಯ, ಬಸವಣ್ಣನೇ ಗುರು ಪ್ರಭುದೇವರೇ ಲಿಂಗ, ಸಿದ್ಧರಾಮರೇ ಜಂಗಮ. ಚೆನ್ನ ಬಸವಣ್ಣನೇ ಪರಮಾರಾಧ್ಯರು ಇಂದು ಸುಖಿಯಾದೆನಯ್ಯ, ಚೆನ್ನ ಮಲ್ಲಿಕಾರ್ಜುನ ಇಂದು ಸುಖಿಯಾದೆನಯ್ಯ, ಚೆನ್ನ ಮಲ್ಲಿಕಾರ್ಜುನ. ಧನ್ಯವಾದ, ಧನ್ಯವಾದ ಅಣ್ಣವ್ರೆ, ಬಹಳ ಚೆನ್ನಾಗಿ ಹೇಳ್ತೀರಾ ನೀವು ವಚನಗಳನ್ನ. ಇದೇ ರೀತಿ ಕರೆ ಮಾಡ್ತಾ ರೀ ಶರಣು ಶರಣಾರ್ಥಿ ತಮಗೆ. ಗೌರಿಬಿದನೂರಿನಿಂದ ನರೇಂದ್ರ ಕುಮಾರ್ ಅಣ್ಣವರು ಕರೆಯನ್ನು ಮಾಡಿ ಮಾತನಾಡಿದರು, ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಡುವಂತಹ ಪ್ರಯತ್ನ ಪಟ್ಟರು. ವೀಕ್ಷಕರೇ, ಇವತ್ತು ಏನು ವಿಶ್ವ ಜಲ ದಿನವನ್ನು ಆಚರಿಸ್ತಾ ಇದ್ದೇವೆ, ಈ ನಿಟ್ಟಿನಲ್ಲಿ ಇವತ್ತು ನಾವು ಇಂದು ನೀರನ್ನು ಮಿತವಾಗಿ ಬಳಸಿದರೆ ನಮ್ಮ ಮುಂದಿನ ಪೀಳಿಗೆಗೆ ನೀರು ಸಿಗುವುದು ಅನ್ನುವಂಥ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಈಗ ಮತ್ತೊಂದು ಕರೆ ಇದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ, ಹಲೋ ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ, ತಮ್ಮ ಹೆಸರು? ಆದ್ಯ. ಅಕ್ಕೋರೆ, ಎಲ್ಲಿಂದ ತಾವು ಕರೆ ಮಾಡ್ತಾ ಇರೋದು? ಹೊಸಪೇಟೆಯಿಂದ. ಅಕ್ಕೋರೆ, ಇವತ್ತು ವಿಶ್ವ ಜಲ ದಿನ ಇವತ್ತು. ಹೌದು, ಏನ್ ಹೇಳ್ತೀರಾ ಇದ್ರ ಬಗ್ಗೆ? ನೀರನ್ನ ಯಾವ ರೀತಿ ಬಳಸ್ಬೇಕು ನಾವು? ನೀರನ್ನ ನಮಗೆ ಎಷ್ಟು ಬೇಕು ಅಷ್ಟೇ ಬಳಸ್ಬೇಕು. ಮತ್ತೆ ನಮ್ಗೆ ಇವಾಗ ಎಷ್ಟು ಬೇಕು ಅಷ್ಟೇ ಬಳಸ್ಲಿಲ್ಲ ಅಂದ್ರೆ ರೈತರಿಗೆ ನೀರ್ ಸಿಗೋದಿಲ್ಲ. ನಮಗೆ
ಆಹಾರ ಪದಾರ್ಥಗಳೇನು ಸಿಕ್ಕೋದಿಲ್ಲ, ರೈತರು ಸಂಕಷ್ಟದಲ್ಲಿರ್ತಾರೆ, ಆಗ ಎಲ್ಲ ನಮಗೆ ಅಗತ್ಯ ಬೀಳುವಂತಹ ಎಲ್ಲ ವಸ್ತುಗಳ ಬೆಲೆ ಏರುತ್ತೆ ಅಲ್ವಾ? ಇದು ಒಂದಕ್ಕೊಂದು ಸಂಬಂಧಪಟ್ಟಿದೆ. ಹಾಗಾಗಿ ನಾವು ನೀರನ್ನ ಮಿತವಾಗಿ ಬಳಸೋದ್ರಿಂದ ರೈತರಿಗೆ ನೆರವಾಗಬಹುದು, ಆ ಮುಖಾಂತರವಾಗಿ ನಮಗೆ ನಾವು ಒಂದು ನೆರವನ್ನ ಮಾಡ್ಕೋಬಹುದು ಅಲ್ವಾ? ನಿಮ್ಮ ಶಾಲೆಯಲ್ಲಿ ಇವತ್ತು ವಿಶ್ವ ಜಲ ದಿನವನ್ನ ಆಚರಿಸಿದ್ರ ಹಾಕೋರೆ? ಆ ಕಾರಣದಿಂದಾಗಿ ಇದ್ರ ಬಗ್ಗೆ ಏನು ತಿಳಿಸ್ಕೊಡಕ್ ಆಗ್ಲಿಲ್ಲ ನಿಮ್ ಗುರುಗಳಿಗೆ. ಹಾ, ಬೇರೆ ಏನ್ ಹೇಳ್ತೀರಾ? ಬೇರೆ ಏನ್ ಹೇಳ್ತೀರಾ? ನಮ್ಮ ಮ್ಯಾಮ್ ಹೇಳಿದ್ರು ನಾವು ನೀರ್ನ ಆದಷ್ಟು ಕಮ್ಮಿ ಬಳಸಬೇಕು, ಮತ್ತೆ ನಾವು ಕುಡಿಯಕ್ಕೂ ಕೂಡ ನೀರ್ ಸಿಗೋದಿಲ್ಲ. ಸತ್ಯವಾದ ಮಾತು. ಆದ್ಯಾಕೋರೆ ಈಗ ವಚನ ಹೇಳ್ತೀರಾ? ಯಾವ್ದಾದ್ರು ಹೇಳಿ ದಯವಿಟ್ಟು. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದ ತತ್ತ ಸಂಬಂಧವಯ್ಯ, ಎತ್ತಣಿಂದ ತತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಎತ್ತಣಿಂದ ತತ್ತ ಸಂಬಂಧವಯ್ಯ, ಎತ್ತಣಿಂದ ತತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಯನಗು ಗುಹೇಶ್ವರ ಲಿಂಗ ದೇವಗು, ಯನಗು ಗುಹೇಶ್ವರ ಲಿಂಗ ದೇವಗು, ಎತ್ತಣಿಂದ ತತ್ತ ಸಂಬಂಧವಯ್ಯ, ಎತ್ತಣಿಂದ ತತ್ತ ಸಂಬಂಧವಯ್ಯ, ಎತ್ತ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಮಾಮರ ಎತ್ತಣ ಮಾಮರ ಎತ್ತಣ ಕೋಗಿಲೆ. ಆಹಾ, ಬಹಳ ಚೆನ್ನಾಗಿತ್ತು ಆದ್ಯಾಕೋರೆ, ಧನ್ಯವಾದ ಕರೆ ಮಾಡಿ ಮಾತನಾಡಿದ್ದಕ್ಕೆ, ಅದ್ಭುತವಾಗಿ ಈ ವಚನವನ್ನ ಹಾಡಿ ನಮಗೆ ಕೇಳಿಸಿದ್ದಕ್ಕೆ ಧನ್ಯವಾದ. ಶರಣು ಶರಣಾರ್ಥಿ ತಮಗೆ. ಹೊಸಪೇಟೆಯಿಂದ ಆದ್ಯಾಕೋರು ಕರೆಯನ್ನ ಮಾಡಿ ಮಾತನಾಡಿದ್ರು, ನೀರನ್ನ ಮಿತವಾಗಿ ಬಳಸಿ ಆ ಮುಖಾಂತರವಾಗಿ ರೈತರಿಗೆ ನೆರವಾಗಿ ಅಂತ ಒಂದು ಸಂದೇಶವನ್ನ ಕೊಡೋದ್ರ ಜೊತೆಗೆ ಆ ವ್ಯೋಮಕಾಯ ಸಿದ್ಧಪುರುಷರಾದ ಶರಣ ಅಲ್ಲಮ್ಮ ಪ್ರಭುಗಳ ಒಂದು ಅದ್ಭುತವಾದ ವಚನವನ್ನ ಬಹಳ ಅದ್ಭುತವಾಗಿ ಹಾಡಿ ನಮಗೆ ಕೇಳಿಸಿದ್ರು. ವೀಕ್ಷಕರೇ, ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಹಲೋ, ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ ಸಂಗಪ್ಪೋರ್ಗೆ ಶರಣು ಶರಣಾರ್ಥಿ. ಅಪ್ಪೋರೆ, ಇವತ್ತು ವಿಶ್ವ ಜಲ ದಿನ ಅಪ್ಪೋರೆ, ಜೀವ ಜಲ ರಕ್ಷಣೆ ವಿಚಾರದಲ್ಲಿ ಹೇಳೋದಂದ್ರೆ, ಬಜೆಟ್ ನೊಳಗೆ ಹೆಚ್ಚಿನ ಹಣ ಸರ್ಕಾರದವ್ರು ಇಡಬೇಕಾಗ್ತೈತಿ. ಯಾಕಂದ್ರೆ ಜಾನುವಾರುಗಳು ದನಕರುಗಳು ಸುಮಾರು ಏನಂತ ಹೇಳಿದ್ರೆ, ಒಂದಿಷ್ಟು ಆ ಕಡೆ ಏರಿಸೀಮಿ, ಗುಲ್ಬರ್ಗ, ಬಿಜಾಪುರ ಎಲ್ಲ ಕಡೆನು ಏನಂದ್ರೆ ನೀರಿನ ಅಭಾವ ನೀಗಿಸುವಲ್ಲಿ ಎಲ್ಲ ಯಾವ ಸರ್ಕಾರ ಆದ್ರೂ ಕೂಡ ವಿಫಲ ಆಗಿದಾವು. ಅದ್ರ ಕಡೆ ಲಕ್ಷ್ಯ ಕೊಡೋದಲ್ಲ, ಸುಮ್ನೆ ಇಲ್ಲದ ಯೋಜನೆಗಳನ್ನ ಹಾಕೊಳ್ತಾವು. ಇವತ್ತೇನಂತ ಹೇಳಿದ್ರೆ, ನಿರುದ್ಯೋಗ ಮಾಡ್ಲಿಕ್ಕೆ ಏನ್ ಯೋಜನೆ ಹಾಕೋಬೇಕು ಅದನ್ನ ಹಾಕೊಳ್ತಾರೆ. ಈಗ ಮುಖ್ಯವಾಗಿ ಏನಂದ್ರೆ ಜೀವಜಲ ಸಂಪತ್ ಭರಿತವಾಗ್ಬೇಕು. ಮತ್ತೊಂದು ತೋಟಗಾರಿಕೆ ಇಲಾಖೆ, ತೋಟಗಾರಿಕಾ ಸಚಿವರು ಅಂತ ತಿಳ್ಕೊಂಡು ಹೇಳ್ತಾರೆ, ಸುಮಾರು ಎಲ್ಲ ಕಡೆ ಮರ ಗಿಡ ಕಡಿಸ್ತಾರ ಸ್ಮಾರ್ಟ್ ಸಿಟಿ ಅಂತ ತಿಳ್ಕೊಂಡು. ಏನಂದ್ರೆ ತಮಗ್ ತಿಳಿದಂಗ ಏನಂದ್ರೆ ನಗರ ಚಂದ ಮಾಡ್ಲಿಕ್ಕೆ ಹೊರಟಿದಾರೆ. ಇದನ್ನ ಏನಂತ ಹೇಳಿದ್ರೆ, ಸುಮಾರು ನಮ್ದು ನಾವೇ ಆಗಿರ್ಬೇಕು, ನಮ್ಮ ತನವನ್ನ ನಾವು ಮರಿಬಾರ್ದು. ಸುಮ್ನೆ ಸ್ಮಾರ್ಟ್ ಸಿಟಿ ತಗೊಂಡು ಏನ್ ಮಾಡೋದೈತಿ? ಎಲ್ಲ ಮರನು ಕಡಿತಾ ಇದಾರೆ. ಒಂದ್ ಮರ ಬೆಳೆಸ್ಬೇಕಂತ ಹೇಳಿದ್ರೆ ಎಷ್ಟು ವರ್ಷ ಬೇಕು ಅಂತ? ಆ ಕೆಲಸ ಯಾರು ಮಾಡ್ತಿಲ್ಲ. ಅದಕ್ಕೆ ಹಿಂದೆ ನಜೀರ್ ಸಾಬ್ರು ಅಂತ ಹೇಳಿ, ನೀರಿನ ಸಾಬ್ರು ಅಂತ ಹೇಳಿ ಆಗಿ ಹೋದ್ರು. ಅವರು ಬಹಳ ಒಂದಿಷ್ಟ ಏನಂತ ಹೇಳಿದ್ರೆ, ಸಚಿವರಾಗಿ ಕೊಳವೆ ಬಾವಿ ತೆಗೆಯುವುದ್ರ ಮುಖಾಂತರ ಬಹಳ ಇದನ್ ಮಾಡಿದ್ರು. ಅಂತವ್ರನ್ನ ನಾವು ಇವತ್ತು ನಾವು ನೆನ್ಸೋದು ಬಹಳ ನಮ್ಮ ಕರ್ತವ್ಯ. ಮುಖ್ಯವಾಗಿ ಏನ್ಪಾ ಅಂತ ಹೇಳಿದ್ರೆ, ಸಾಲು ಮರದ ತಿಮ್ಮಂತವ್ರು ಹುಟ್ಟಬೇಕು, ಬೇಕ್ ಬರಬೇಕು. ಯಾಕಂತಂದ್ರೆ ಪರಿಸರ ಪ್ರೇಮ ಅಂತನ್ನೋದು ಬರೀ ಏನಪ್ಪಾ ಅಂತ ಹೇಳಿದ್ನಂದ್ರೆ ಸುಮ್ನೆ ವೇದಿಕೆ ಮೇಲೆ ಹೇಳೋದಲ್ಲ, ಅದು ಕಾರ್ಯಗತ ಆಗ್ಬೇಕಾಗ. ಮುಖ್ಯವಾಗಿ ಜೀವ ಜಲ,
ಜೀವ ಜಲದ ಬಗ್ಗೆ ಏನಪ್ಪ ಅಂತ ಹೇಳಿದ್ರೆ ಅಲ್ಲಿನೂ ಕೂಡ ಏನಂತ ಹೇಳಿದ್ರೆ ಒಂದು ಯುನಿಟಿ ಬರ್ಬೇಕಾಗ್ತತಿ. ಜೀವ ಜಲ ಎಲ್ಲಿ ನೀರು ಪೋಲ್ ಆಗ್ತತಿ, ಯಾವುದೇ ಒಂದು ಕಂಪ್ನಿ ಬರ್ತತಿ, ಬೇರೆ ವಿದೇಶದಿಂದ ಕಂಪ್ನಿ ಬರ್ತತಿ, ಅದಕ್ಕೆ ಎಮ್ ಎಲ್ ಎ ಎಂ ಪಿಗಳಿಗೆ ಏನಂತ ಹೇಳಿದ್ರೆ ಸಾಕಷ್ಟು ಹಣ ಕೊಡ್ತಾರಂತ ಹೇಳ್ಕೊಂಡು ಇಲ್ಲಿ ನೀರು ಇಲ್ದಂಗ್ ಮಾಡ್ತಾರೆ ಊರಲ್ಲೇ, ಅವ್ರಿಗೆ ನೀರು ಕೊಡ್ತಾರೆ. ಹೀಗಾಗಿ ಏನಂದ್ರೆ ಒಂದಿಷ್ಟ ಏನಂತ ಹೇಳಿದ್ರೆ ಜೀವ ಜಲದ ನಮ್ಮ ಇದನ್ನ ಉತ್ಪನ್ನಗಳನ್ನ ನಮ್ಮ ಜಲ ಸಂಪನ್ಮೂಲಗಳನ್ನ ನಾವು ಉಪಯೋಗಿಸ್ಕೊಳ್ಲಿಕ್ಕೆ ಬಾರ್ದಂಗ ಆಗಿ ಹೋಗ್ಬಿಟ್ಟಿದೆ. ಹೌದಪ್ಪ, ಅದನ್ನ ಹೇಳ್ತೀನಿ. ಅದಕ್ಕೆ ಪರಿಸರ ನಾಶ ಆಗ್ಬಾರ್ದು, ಪರಿಸರ ಉಳಿವಿಗಾಗಿ ಏನಪ್ಪ ಅಂತ ಹೇಳಿದ್ರೆ ಒಂದಿಷ್ಟು ಯೂನಿಟಿಗಳು ಆಗ್ಬೇಕಾಗ್ತದೆ. ಹೌದು ಹೌದಪ್ಪ. ಈ ದೇಶದೊಳಗೆ ಕರ್ನಾಟಕ ಸರ್ಕಾರದವ್ರು ಏನಂತ ಹೇಳಿದ್ರೆ ಹೆಚ್ಚಿನ ಮೊತ್ತವನ್ನು ಒಂದಿಷ್ಟು ಇದನ್ ಮಾಡ್ಬೇಕಾಗ್ತತಿ. ಮುಖ್ಯವಾಗಿ ತೋಟಗಾರಿಕೆ ಸಚಿವರು ಯಾವ ಕೆಲಸ ಮಾಡ್ಬೇಕು ಅದನ್ನೇ ಮಾಡ್ಬೇಕಾಗ್ತತಿ. ಪೌರಾಡಳಿತ ಸಚಿವರು ಏನ್ ಮಾಡ್ಬೇಕಾಗ್ತತಿ, ಸಂಪನ್ಮೂಲಗಳನ್ನ ಉಳಿಸಿದ್ರ ಅದೇನಂತ ಹೇಳಿದ್ರೆ ಅದು ಒಂದಿಷ್ಟ ಏನಂದ್ರೆ ಪುರಸಭೆ ಆಗ್ತತಿ, ಬೇಡ ನಗರ ಆಗ್ತತಿ. ಇರ್ಲಿಲ್ಲ ಅಂತ ಹೇಳಿದ್ರೆ ಹಾಳು, ಒಂದಿಷ್ಟ ಏನಂತ ಹೇಳಿದ್ರೆ ಹಾಳೂರು ಅಂತ ತಿಳ್ಕೊಂಡಂತಾರಲ್ಲ, ಆ ರೀತಿಯಿಂದ ಆಗ್ತತಿ. ತಗೊಂಡು ಏನ್ ಮಾಡ್ಲಿಕ್ಕೆ ಆಗ್ತತಿ, ನಮಗ್ ಬೇಕಾಗಿರ್ತಕ್ಕಂಥದ್ದು ಉಪಯುಕ್ತತೆ. ಒಂದ್ ನೀರಿದ್ರೆ ಒಂದ್ ಮನೆ ಅಂತಾರೆ, ನೀರಿದ್ರು ಒಂದ್ ಊರಂತಾರೆ. ನೀರಿದ್ರು ಅಂತ ಹೇಳಿದ್ನಂತ ಹೇಳಿದ್ರೆ ಅಲ್ಲಿ ಏನಂತ ಹೇಳಿದ್ರೆ ತಂಪಿರ್ತತಿ. ಅದಕ್ಕೆ ಏನಂದ್ರೆ ಆ ದಿಶೆಯೊಳಗೆ ಎಲ್ಲರೂ ಕೂಡ ಪ್ರಯತ್ನ ಮಾಡ್ಬೇಕಾಗ್ತತಿ ಅಂತ ಒಂದು ವಿಚಾರ ನಮ್ದು. ಆದ್ರೆ ಮಠಮಾನ್ಯಗಳವರು ಕೂಡ ಏನಪ್ಪಾ ಅಂತ ಹೇಳಿದ್ನಂದ್ರೆ ಸುಮ್ನೆ ಏನಂತ ಹೇಳಿದ್ರೆ ಜಾತ್ರೆ ಅದು ಇದು ಅಂತ ತಿಳ್ಕೊಂಡು ಅನಾಚಾರಯುಕ್ತವಾಗಿ ಸಾಕಷ್ಟು ದುಡ್ಡು ಪೋಸ್ಟ್ ಮಾಡ್ತಾ ಇದಾರೆ. ಎಲ್ಲಾ ಕಡೆನು ಮಠಗಳಿದಾವು. ಅವ್ರೇನಂದ್ರೆ ಪ್ರಾಮಾಣಿಕವಾಗಿ ಈ ಒಂದು ಮೂಮೆಂಟ್ ನೊಳಗೆ ಜೀವದೆಲ್ಲ ಎಲ್ಲ ಐತೆ ಅಂತ ಅದನ್ನ ನೋಡಿ ಅದನ್ನ ಸರಿಯಾಗಿ ಒಂದ್ ಸ್ವಲ್ಪ ಆ ಜೀವದೆಲ್ಲವನ್ನ ಇದನ್ ಮಾಡಿ ಪ್ರತಿಯೊಬ್ಬರಿಗೂ ಕೊಡುವಂತ ವ್ಯವಸ್ಥೆ ಮಾಡಿದ್ ಅಂತ ಹೇಳಿದ್ರೆ ಸ್ವಲ್ಪ ಏನಂದ್ರೆ ಒಂದಿಷ್ಟು ಏನೋ ಒಂದು ಬಸವನಿಷ್ಠೆ ಪಾಲಿಸ್ದಂಗ ಆಗ್ತತಿ. ಮುಖ್ಯವಾಗಿ ಜಾನುವಾರು ದನಕರುಗಳು ಪಶು ಪಕ್ಷಿಗಳು ಇದನ್ನಪ್ಪ ಅಂತ ಹೇಳಿದ್ರೆ ನಿಸರ್ಗಿದ್ರು ನಾವು ನಿಸರ್ಗ ಇಲ್ಲ, ಈಗ ನಾವು ಸ್ವರ್ಗದಲ್ಲಿ ಬದುಕ್ತಾ ಇಲ್ಲ, ಸ್ಮಶಾನದೊಳಗ್ ಬದುಕ್ತಾ ಇದೀವಿ. ಸತ್ಯ ಸತ್ಯ. ಒಂದು ಗುಬ್ಬಿ ಇಲ್ಲ, ಒಂದ್ ಏನಂತ ಹೇಳಿದ್ರೆ ಒಂದ್ ಕಾಗೆ ಇಲ್ಲ, ಏನೊಂದಿಷ್ಟು ಅವನ್ನೆಲ್ಲ ನೋಡಿದ್ನಪ್ಪ ಅಂತ ಹೇಳಿದ್ನಂದ್ರೆ ಬದುಕೋದ್ ಕಲೀಲಿಕ್ ಶರಣ್ರಿ ಏನಂತ ಹೇಳಿದ್ರೆ ಕಾಗೆ ನೋಡ್ರಿ ಅಂದ್ರು. ಕಾಗೆ ಕರೆಯದೆ ತನ್ನ ಬಳಗವ, ಕೋಳಿ ಎಂದು ಗುಟ್ಟು ಕಂಡರೆ ಹೂಗಿ ಕರೆಯದೆ ತನ್ನ ಕುಲವೆಲ್ಲವ. ಈ ಪಶು ಪಕ್ಷಿ ಪ್ರಾಣಿಗಳಿಂದ ಈ ಒಂದ ನಿಸರ್ಗದಿಂದ ನಾವು ಬದುಕ್ ಕಲಿಯೋದು ಬಹಳ ಐತಿ. ಎಲ್ಲಾ ಬಿಟ್ಟಿವಿ ಏನ್ಪ ಅಂತ ಹೇಳಿದ್ರೆ ಪಾಶ್ಚಿಮಾತ್ಯತೆ ಕಡೆಗೆ ನಾವು ಧ್ವನಿ ಇದನ್ನ ನೋಡ ಇದನ್ ಮಾಡ್ತಾ ಇದೀವಿ, ಅದ್ರ ಕಡೆ ಲಕ್ಷ್ಯ ಕೊಡ್ತಾ ಇದೀವಿ. ಹೌದು, ಇದನ್ನ ಅಲಕ್ಷ್ಯ ಮಾಡಿದ್ವಪ್ಪ ಅಂತ ಹೇಳಿದ್ನಂದ್ರೆ ನಮ್ಮ ಹಾಗೆ ನಾವೇ ತೋಡ್ಕೊಳ್ತಾ ಇದೀವಿ. ಹೌದು ಹೌದಪ್ಪ. ಅದಕ್ಕೆ ಏನಂತ ಹೇಳಿದ್ರೆ ಇದು ನಮ್ಮತನವನ್ನ ನಾವು ಉಳಿಸಿಕೊಳ್ಳುವಂತ ಒಂದು ವ್ಯವಸ್ಥೆ ಮಾಡ್ಬೇಕು. ಇವತ್ತು ಆಚರಣೆ ಮಾಡೋದೇನೈತಲ್ಲ ಆಚರಣೆ ಅಲ್ಲ, ಇವತ್ತೇನಂದ್ರೆ ನಾವು ಸನ್ನದ್ಧ ಆಗ್ಬೇಕು, ಇವತ್ತು ಸಂಕಲ್ಪ ತೋಡ್ಬೇಕು. ಅದಕ್ಕೆ ನಾವು ಪ್ರತಿಯೊಂದು ಇನ್ನೇನಂದ್ರೆ ಜೀವದೆಲ್ಲ ನಾವು ಇನ್ಮೇಲೆ ಉಳಿಸೇ ತೀರ್ತೀವಿ. ನಾವೇನಂದ್ರೆ ಸಸ್ಯ ರಾಶಿ, ಅದಕ್ಕೇನಂತರ ಸಸ್ಯ ಕಾಶಿ ಅಂತ ತಿಳ್ಕೊಂಡು ಹೇಳ್ತಾರ, ಅದು ನಮಗಿದಾಗ್ತತಿ. ಏನಂತ ಹೇಳಿದ್ರೆ ಇವತ್ತು ಭೂಮಿ ನಮಗ್ ಮಣ್ಣು ನಮಗೆ ಏನೆಲ್ಲ ಕೊಡ್ತತಿ, ನಾವು ಮಣ್ಣು ಭೂಮಿನೂ ಕೆಡಿಸಿಡ್ತೀವಿ, ನಮಗೆ ಬೇಕಾಗಿದ್ದನ್ನ ಇದನ್ನ ಮಾಡ್ತೀವಿ, ಮರ ಕಡಿತೀವಿ, ನಮ್ಮಲ್ಲಿರೋ ಒಣ ಒಳ್ಳೆ ಮರಗಳನ್ನ ನಾವು ಕಡಿತಾ ಇದೀವಿ, ಪಾಶ್ಚಾತ್ಯ ಸಸಿಗಳನ್ನ ತಗೊಂಡ್ ಬಂದು ಹಸ್ತೀವಿ. ಯಾಕಂದ್ರೆ ಒಂದೊಂದು ಕಡೆ ಏನಂದ್ರೆ ಒಂದೊಂದು ಮಣ್ಣಿನೊಳಗೆ ಏನೇನ್ ಬೆಳೀತದೆ ಅದನ್ನೇ ನಾವು ಸಂರಕ್ಷಣೆ ಮಾಡ್ಬೇಕಾಗ್ತತಿ. ಎಲ್ಲ ಕಾಶ್ಮೀರಿ ಆಪಲ್ ನಮ್ಮನೆ ಮುಂದೆ ಬೆಳಿತೀವಿ ಅಂತ ಹೇಳಿದ್ರೆ ಬೆಳಿಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಒಂದೊಂದು ಮಣ್ಣಿನ ಗುಣಧರ್ಮ ಹಂಗ ಇರ್ತತಿ ಅಂತ ಒಂದು ವಿಚಾರ ನಮ್ದು. ಹೌದಪ್ಪ. ಅದಕ್ಕೆ ಅಷ್ಟೇ, ಮತ್ತೇನಿಲ್ಲ. ಒಂದು ವಚನ ಹೇಳ್ತೀನಿ, ಬೆಳಗುತ್ತಿದೆ ನೋಡು ವಿಶ್ವಚೇತನ ಎಂಟು ಶತಮಾನದಿಂದ, ಬೆಳಗುತ್ತಿದೆ ನೋಡು ವಿಶ್ವಚೇತನ ಎಂಟು ಶತಮಾನದಿಂದ, ಎಣ್ಣೆ ಇಲ್ಲ ಭಕ್ತಿ ಇಲ್ಲ ಪ್ರಣತೆ ಇಲ್ಲ, ಬೆಳಗುತ್ತಿರುವುದು ಕಲ್ಯಾಣದ ಬಸವ ಜ್ಯೋತಿ, ಕನ್ನಡದ ಕಸ್ತೂರಿ ಕಲ್ಯಾಣದ ಚೇತನ, ಬೆಳಗುತ್ತಿರುವುದು ಬಸವ ಬೆಳಗು ಜಗವೆಲ್ಲ, ಬೆಳಗುತ್ತಿದೆ ನೋಡು ವಿಶ್ವ ಚೇತನ ಎಂಟು ಶತಮಾನದಿಂದ, ಜಗಕ್ಕೆ ಸತ್ತ ಸೂತ್ರಗಳ ನೀಡಿದ ದಯ
ನ್ಯಾಯವೇ ಧರ್ಮದ ಮೂಲ ಎಂದು ಸಾರಿದ ಜಗಕ್ಕೆ ಸಪ್ತ ಸೂತ್ರಗಳ ನೀಡಿದ ದಯವೇ ಧರ್ಮದ ಮೂಲ ಎಂದು ಸಾರಿದ ಎನಗಿಂತ ಕಿರಿಯರಿಲ್ಲ ಎಂದು ಸಾರಿದ ಎನಗಿಂತ ಕಿರಿಯರಿಲ್ಲ ಎಂದು ಸಾರಿದ ಸದುವಿನಯದ ಸಾತ್ವಿಕತೆಯ ಬದುಕಿ ತೋರಿದ ಸದುವಿನಯದ ಸಾತ್ವಿಕತೆಯ ಬದುಕಿ ತೋರಿದ ಬೆಳಗುತ್ತಿ ಬೆಳಗುತ್ತಿದೆ ನೋಡು ವಿಶ್ವಚೇತನ ಎಂಟು ಶತಮಾನದಿಂದ ಶರಣು ಶರಣಾರ್ಥಿಯಪ್ಪರೇ ಧನ್ಯವಾದ ಕರೆ ಮಾಡಿ ಮಾತನಾಡಿದ್ದಕ್ಕೆ ಮತ್ತು ಈ ಅದ್ಭುತವಾದಂತಹ ಗೀತೆಯನ್ನು ನಮಗೆ ಕೇಳಿಸಿದ್ದಕ್ಕೆ. ವೀಕ್ಷಕರೇ, ಇವತ್ತು ವಿಶ್ವ ಜಲ ದಿನ, ಈ ನಿಟ್ಟಿನಲ್ಲಿ ನೀರಿನ ಬಗೆಗಿನ ಜಾಗೃತಿಯನ್ನು ಉಂಟು ಮಾಡುವ ನಿಟ್ಟಿನಲ್ಲಿ ನಾವಿವತ್ತು ಮಾತನಾಡ್ತಾ ಇದ್ದೇವೆ. ಈ ಕುರಿತಾಗಿ ಮತ್ತಷ್ಟು ಮಾತುಕತೆ ಮುಂದುವರಿಯುತ್ತೆ. ಈಗ ನೀರಿನ ಕುರಿತಾಗಿ ಒಂದು ಸಾಕ್ಷ್ಯಚಿತ್ರ ಇದೆ, ಬನ್ನಿ ಅದನ್ನು ನೋಡ್ಕೊಂಬರೋಣ. ಸಾಕ್ಷ್ಯಚಿತ್ರದ ನಂತರ ಮತ್ತೊಮ್ಮೆ ವಚನ ಜ್ಞಾನ ಎಂಬ ಈ ನೇರ ಫೋನಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ವೀಕ್ಷಕ ಬಂಧುಗಳೇ, ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಇಂದು ವಿಶ್ವ ಜಲ ದಿನ. ಹೀಗಾಗಿ ಇಂದು ನಾವು ನೀರನ್ನು ಮಿತವಾಗಿ ಬಳಸಿದರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆಗೆ ನೀರು ಸಿಗುವುದು ಅನ್ನುವಂತಹ ವಿಷಯದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಏನು ಈ ಅಕ್ರಮವಾಗಿ ಮರಳನ್ನು ಸಾಗಿಸಲಾಗ್ತಾ ಇದೆ, ಇದು ಕೂಡ ಒಂದು ಬಹಳ ದೊಡ್ಡ ಪೆಟ್ಟು ಕೊಡ್ತಾ ಇದೆ ನಮ್ಮ ಜಲ ಸಂಪನ್ಮೂಲಗಳಿಗೆ, ನಮ್ಮ ನದಿಗಳಿಗೆ. ಯಥೇಚ್ಛವಾಗಿ ಮರಳನ್ನು ಸಾಗಿಸಲಾಗ್ತಾ ಇದೆ, ಭೂಗರ್ಭದಿಂದ ಎತ್ಕೊಂಬರಲಾಗ್ತಾ ಇದೆ ಈಗ. ಹಾಗಾಗಿ ಈ ನಿಟ್ಟಿನಲ್ಲಿ ಜಲ ಏನು ಇದೆಯೋ ಅದೆಲ್ಲವೂ ಕೂಡ ಒಣಗಿ ಹೋಗ್ತಾ ಇದೆ. ನಮ್ಮ ನದಿಗಳು ಕೂಡ ನೀರಿನ ಪ್ರಮಾಣ ಕುಗ್ತಾ ಇದೆ ನದಿಗಳಲ್ಲಿ. ಈ ಮರಳು ದಂಧೆ ಏನಿದೆಯೋ, ಈ ಅಕ್ರಮವಾಗಿ ಮರಳು ಸಾಗಿಸುವಂತಹ ಪ್ರಕ್ರಿಯೆ ಏನಿದೆಯೋ, ಇದು ಕೂಡಲೇ ನಿಲ್ಲಬೇಕು. ಈ ನಿಟ್ಟಿನಲ್ಲಿ ಸರ್ಕಾರಗಳು ಶಿಸ್ತಿನ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಈಗ ಮತ್ತೊಂದು ಕರೆ ಇದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಹಲೋ, ಶರಣು ಶರಣಾರ್ಥಿ ತಮ್ಮ ಹೆಸರು? ಶರಣು ಶರಣಾರ್ಥಿ, ರಾಹುಲ್ ಅಂತ ಬೇರೂರಿಂದ. ಹಾ ರಾಹುಲ್ ಅಣ್ಣವರೇ, ಇವತ್ತು ವಿಶ್ವ ಜಲ ದಿನ, ಇವತ್ತು ಏನ್ ಹೇಳ್ತೀರಾ ಇದ್ರ ಬಗ್ಗೆ ತಾವು? ಏನಂದ್ರೆ ಇವತ್ತು ವಿಶ್ವ ಜಲ ಸಂರಕ್ಷಣಾ ದಿನ ಅಂತ ಬರೀ ಇವತ್ತು ಒಂದಿನ ನೀರ್ ಕಾಪಾಡೋದಲ್ಲ, ಪ್ರತಿದಿನ ನೀರನ್ನ ಕಾಪಾಡಬೇಕು. ಆಮೇಲೆ ನೀರೊಂದು ಅಮೂಲ್ಯವಾದ ಸಂಪತ್ತು, ಇದನ್ನ ಪಡಿಯೋಕ್ಕಾಗ
ಆಗ್ತಿಲ್ಲ. ಅಂತ ಸಂಪತ್ತಿದು ನೀರನ್ನ ದುರ್ಬಳಕೆ ಮಾಡಬಾರದು, ಕಲುಷಿತಗೊಳಿಸಬಾರದು. ಏನಂದ್ರೆ ನೀರೆಲ್ಲ ಇದಾಗಿ ಕಲುಷಿತ ಗೊಳಿಸ್ತಿದ್ದಾರೆ. ಅದಕ್ಕೆ ಒಳಗಿನ ಪ್ರಾಣಿಗಳು, ಆಮೆ ಮೀನು ಅವೆಲ್ಲ ತುಂಬಾ ತೊಂದರೆ ಅನುಭವಿಸ್ತಿದ್ದಾವೆ. ಹೌದು. ಸತ್ಯ ಅಣ್ಣವ್ರೆ, ಮೊನ್ನೆ ಒಂದು ದೊಡ್ಡ ಮೀನ್ ಸಿಕ್ಕಿತ್ತಂತೆ. ಅದನ್ನ ನೋಡ್, ಅದು ತೊಂದರೆಯಲ್ಲಿದ್ದಾಗ ತೆಗೆದು ನೋಡಿದ್ರೆ ಒಳಗಡೆ ಅದರಲ್ಲಿ ಸುಮಾರು ಕೆಜಿಗಳಷ್ಟು, ದೊಡ್ಡ ಮೀನ್ ಅದು, ಅದು ಕೆಜಿಗಳಷ್ಟು ಪ್ಲಾಸ್ಟಿಕ್ ಅಂಶ ಸಿಕ್ತಂತೆ. ಇದು ಕೂಡ ಬಹಳ ಕೆಟ್ಟ ವಿಚಾರ. ನಾವು ಪ್ಲಾಸ್ಟಿಕ್ ಅನ್ನ ಯಥೇಚ್ಛವಾಗಿ ತುಂಬಾ ಉಪಯೋಗಿಸ್ತಾರೆ. ಹೌದು ಅಣ್ಣವ್ರೆ, ಪರಿಸರ ಎಲ್ಲ ನಾಶ ಆಗುತ್ತೆ ಪ್ಲಾಸ್ಟಿಕ್ ಉಪಯೋಗ. ಹೌದು. ಆಮೇಲೆ ಇದೇನಂದ್ರೆ ಮೊದ್ಲು ಮರ ಗಿಡಗಳನ್ನ ಬೆಳೆಸ್ಬೇಕು. ಈಗ ಏನಂದ್ರೆ ಜೋಗ ಜಲಪಾತ ಇದೆಯಲ್ಲ, ಹಂಗೆ ನೀರ್ನ ಕೆಳ, ನನ್ ಪೇಪರ್ ಅಲ್ಲಿ ಓದಿದ್ದೆ, ಜೋಗ ಜಲಪಾತ ನೀರ್ ಕೆಳಗ್ ಬಿಟ್ಟಾಗ ಹಂಗೆ ಅದೇ ಮೇಲಿಂದ ಹಂಗೆ ಇದಾಗ್ದಂಗ್, ಇದಾಗ ಕಾಡಿಗೆಲ್ಲ ಹೋಗ್ದಂಗ್ ಮಾಡ್ಸಿದಾರೆ. ಆದ್ರೆ ಆತರ ಮಾಡ್ಬಾರ್ದು. ಹಸಿರಿದ್ರೆ ಉಸಿರು, ಮರ ಗಿಡ ಇಲ್ದಲ್ಲ ಹೆಂಗ್ ನೀರಿರ ಸಾಧ್ಯ? ಹೌದು ಅಣ್ಣವ್ರೆ, ಸತ್ಯವಾದ ಮಾತು ಅಣ್ಣವ್ರೆ. ಎಲ್ಲರೂ ಕೂಡ ನೀವು ಕೊಟ್ಟಂತಹ ಈ ಸಂದೇಶವನ್ನ ಅರಿತು ಪಾಲಿಸುವಂತಾಗ್ಲಿ ಅಂತ ಹೇಳ್ತಾ, ಈಗ ಯಾವ್ದಾದ್ರು ವಚನ ಹೇಳ್ತೀರಾ ಅಣ್ಣವ್ರೆ? ಹೇಳ್ತೀನಿ, ಹೇಳಿ ಅಣ್ಣವ್ರೆ. ಯಾವ್ದಾದ್ರು ಮಾಯೆಯ ಬಸರಲ್ಲಿ ಬಂದಾತ ಮಹೇಶ, ದೇವತೆಯ ಬಸರಲ್ಲಿ ಬಂದಾತ ವಿಷ್ಣು, ಹೂವಿನ ಬಸರಲ್ಲಿ ಬಂದಾತ ಬ್ರಹ್ಮ, ಮರುತ ದೇವಿಯ ಬಸರಲ್ಲಿ ಬಂದಾತ ಅರುಹ, ಇವರ ದೇವರೆಂದು ನಂಬಿ ಪೂಜಿಸದೊಡೆ ಬವ ಅಳಿಯದು ಮುಕ್ತಿ ಸಿಗದು ಎಂದಾತ ಅಂಬಿಗರ ಚೌಡಯ್ಯ. ಧನ್ಯವಾದ ಅಣ್ಣವರೇ. ರಾಹುಲ್ ಅಣ್ಣವರೇ ಧನ್ಯವಾದ. ಶರಣಾರ್ಥಿ ತಮಗೆ. ಬೇಲೂರಿನಿಂದ ರಾಹುಲ್ ಅಣ್ಣವರು ಕರೆ ಮಾಡುವ ಮುಖಾಂತರ ಬಹಳ ಅದ್ಭುತವಾದಂತಹ ಸಂದೇಶವನ್ನ ಕೊಟ್ಟರು. ಅಷ್ಟೇ ಅದ್ಭುತವಾದಂತಹ ಶರಣ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನ ಹೇಳಿದ್ರು. ವೀಕ್ಷಕರೇ, ಈಗ ಮತ್ತೊಬ್ಬರು ಕರೆಯ ಮುಖಾಂತರ ಸಿದ್ಧರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ, ಶರಣು ಶರಣಾರ್ಥಿ, ತಮ್ಮ ಹೆಸರು? ಎಲ್ಲಿಂದ ಕರೆ ಮಾಡ್ತಿರೋ ತಾವು? ದಾವಣಗೆರೆಯಿಂದ. ಹೇಳಿ, ಏನ್ ಹೇಳ್ತೀರಾ ಇವತ್ತು ವಿಶ್ವ ಜಲ ದಿನ? ವಿಶ್ವ ಜಲ ದಿನ ಅನ್ನೋದ್ರಲ್ಲೇ ಅರ್ಥ ಇದೆ. March 22 ಅಂದ್ರೆ ನೀರಿಗಾಗಿ ಸಮರ ನಡೆದಿರೋ ದಿನಾನೇ ಈ March 22. ಈ ದಿನದ ಒಂದು ಚಲನಚಿತ್ರನೇ ಬಂದಿದೆ ಕನ್ನಡದಲ್ಲಿ. ಆ ಚಲನಚಿತ್ರ ವೀಕ್ಷಿಸಿದವ್ರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ ಆ ರೀತಿ ಈ ನೀರ್ ಎಷ್ಟು ಉಪಯೋಗ ಜನರಿಗೆ. ಅದಿಲ್ಲ ಅಂದ್ರೆ ಏನಾಗುತ್ತೆ? ಒಬ್ಬ ಮನುಷ್ಯನ ಜೀವನನೇ ಒಂದ್ ಸೆಕೆಂಡ್ ಅಲ್ಲಿ ನೀರ್ ಸಿಗ್ಲಿಲ್ಲ ಅಂದ್ರೆ ಜೀವನೇ ಹೋಗ್ಬಿಡುತ್ತೆ. ಸತ್ಯವಾದ ಮಾತು. ಅಂತರ್ ಇವಾಗಿನ ಕಾಲದಲ್ಲಿ ಎಲ್ಲಾ ಹತ್ರ ಕಾಂಕ್ರೀಟ್ ರೋಡು, ಅಂತರ್ಜಲದ ನೀರು ಹೆಂಗ್ ಹೋಗುತ್ತೆ? ನೀರು ಹೋಗಲ್ಲ, ಆದ್ರೂ ಒಂದು ಅಂತರ್ಜಲ ನೀರು. ಇದು ಕೂಡ ಬಹಳ ಸತ್ಯವಾದ ಮಾತು. ಸಿಗಲ್ಲ, ಹೌದು, ಬತ್ತಿ ಹೋಗಿರುತ್ತೆ. ಅಂತರ್ಜಲ ಇಲ್ಲ ಅಂದ್ರೆ ಹೆಂಗ್ ಬರುತ್ತೆ ನೀರು? ಹೌದು ಹೌದು. ಎಲ್ಲೆಡೆ ಆ ರಸ್ತೆಗಳನ್ನ ನಿರ್ಮಿಸ್ಬಿಟ್ರೆ, ಮತ್ತೊಂದು ಅಂಶ ನಾನು ಹೇಳಲೇಬೇಕು. ಮತ್ತೊಂದು ಅಂಶ ಏನಪ್ಪಾ ಅಂತಂದ್ರೆ, ಹೊಸದಾಗಿ ಮನೆ ಕಟ್ತಾ ಇರುವಂತವ್ರು ಈ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಬರುತ್ತೆ, ಈ ಮಳೆ ನೀರು ಸಂರಕ್ಷಣೆ ಮಾಡುವಂತದ್ದು, ಅದನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಅಳವಡಿಸ್ಕೊಳ್ಳೇಬೇಕು ಅದನ್ನ. ಇಲ್ಲ, ಇದು ಅಲ್ಲಿ ಹೊಸ ಮನೆ ಅಂತ ಅಲ್ಲ, ಎಲ್ಲಿ ಇರುತ್ತೋ ಅಲ್ಲಿ ಯಾವಾಗ್ಲೂ ಮಳೆ ನೀರ್ ಸಂರಕ್ಷಣಾ ವಿಧಾನ ಮಾಡ್ಕೊಂಡ್ರೆ ಅದು ಬೇಕಾದಾಗ ಯೂಸ್ ಮಾಡ್ಕೋಬಹುದು. ನಾವು ಮಳೆ ನೀರ್ನ ವೇಸ್ಟ್ ಮಾಡಿ ಬೇಸಿಗೆಲಿ ಮನೆ ಇರ್ಬೇಕು ಅಂದ್ರೆ ಹೆಂಗ್ ಬರುತ್ತೆ? ಇರೋ ನೀರ್ನ ಯುಟಿಲೈಸ್ ಮಾಡ್ಕೊಂಡು ಅದ್ನ ಯಾವಾಗ ಬೇಕೋ ಅವಾಗ ಇದ್ ಮಾಡ್ಕೋಬೇಕು, ಸರಿಯಾಗಿ ಬಳಸಬೇಕು ಅಂತ ಹೇಳ್ತೀರಾ. ಅದನ್ನ ನೀಟಾಗಿ ಯೂಸ್ ಮಾಡ್ಕೊಂಡ್ ಅಂತ ಕಲಿಬೇಕು ಮನುಷ್ಯ ಅದನ್ನ. ಇಲ್ಲದ್ ಬಯಸೋಕಿನೋ ಇರೋದ್ರಲ್ಲೇ ನಾವು ಈಗ ನೀರಿಲ್ಲ ಗಿಡ ನೆಡ್ತಿಲ್ಲ ಅನ್ನೋದು ಓಕೆ, ಅದು ಒಂದು ಮೇನ್ ರೀಸನ್. ಬಟ್ ಮಳೆ ನೀರ್ನ ಸಂರಕ್ಷಣೆ ಮಾಡಿದ್ರೆ ನಮ್ಗೆ ಬೇಕಾದಾಗ ಈ ತರ ಸಿಚುವೇಶನ್ ಅಲ್ಲೆಲ್ಲ ಬೇಕಾಗುತ್ತೆ ನಮ್ಗೆ, ಅದ್ ಯೂಸ್ ಮಾಡ್ಕೋಬಹುದು. ಮಳೆಗಾಲದಲ್ಲಿ ನೀರ್ ಯಥೇಚ್ಛವಾಗಿ ಸಿಗುವಂತಹ ಸಮಯದಲ್ಲಿ ಸರಿಯಾಗಿ ಅದನ್ನ ಸಂರಕ್ಷಿಸಿಕೊಂಡು ಅದನ್ನ ಶುಚಿಯಾಗಿ ಇಟ್ಕೊಂಡ್ರೆ ಬೇಸಿಗೆ ಸಮಯದಲ್ಲಿ ಅದು ನಮಗೆ ಆಧಾರವಾಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಶುಚಿಯಾಗಿ ಇಟ್ಕೊಳ್ಳೋದು ಮೇನ್ ಇಂಪಾರ್ಟೆಂಟ್ ನೀವ್ ಹೇಳ್ದಾಗೆ. ಹೌದು, ಸತ್ಯವಾದ ಮಾತು. ಮತ್ತೆ ಏನಾದ್ರು ಹೇಳ್ತೀರಾ ಅಥವಾ ಯಾವ್ದಾದ್ರು ವಚನ ಹೇಳ್ತೀರಾ? ಎಲ್ರಿಗೂ ಒಂದ್ ಸಜೆಷನ್ ಅಂದ್ರೆ, ನೀರನ್ನ ಮಿತವಾಗಿ ಬಳಸಿ, ಎಲ್ರಿಗೂ ಉಪಯೋಗ, ಮುಂದಿನ ಜನರೇಷನ್ಗೂ ಬೇಕೇ ಬೇಕು ನೀರು. ನಾವೀಗೆಲ್ಲ ಬೋರ್ ಎಲ್ಲಾ ಕೊರ್ಸಿ ನೀರ್ ಇಲ್ದಂಗೆ ಮಾಡ್ಕೊಂಡ್ರೆ ಮುಂದಿನ ನಮ್ ಜನರೇಷನ್ ಹಿಂಗೆ ಯೋಚನೆ ಮಾಡ್ಬೇಕಾಗುತ್ತೆ. ಹೌದು ಹೌದು, ಬೋರ್ವೆಲ್ ಗಳನ್ನ ಕೊರೆಯೋದ್ರಿಂದಾನು ಅಂತರ್ಜಲಕ್ಕೆ ತುಂಬಾನೇ ಹಾನಿ ಉಂಟಾಗ್ತಾ ಇದೆ. ಬಹಳ ಅದ್ಭುತವಾದಂತಹ ಸಂದೇಶ ಕೊಟ್ಟಿದ್ದೀರಾ, ಧನ್ಯವಾದ ತಮಗೆ. ಶರಣು ಶರಣಾರ್ಥಿ ತಮಗೆ. ವರ್ಷ ಅವರು ಕರೆಯನ್ನ ಮಾಡಿ ಮಾತನಾಡಿದ್ರು. ದಾವಣಗೆರೆಯಿಂದ ಇರುವಂತಹ ಜಲಸಂಪನ್ಮೂಲಗಳನ್ನ ಇರುವಾಗ ಅವುಗಳನ್ನ ರಕ್ಷಿಸಿಕೊಳ್ಳಿ,
ಅವು ಅವುಗಳನ್ನು ಸರಿಯಾಗಿ ಬಳಸ್ಕೊಳ್ಳದೆ ಅವು ಇಲ್ಲವದಾದಂತಹ ಸಮಯದಲ್ಲಿ ನಾವು ಯೋಚನೆ ಮಾಡಿದರೆ ಚಿಂತಿಸಿ ಏನು ಫಲ ಅನ್ನುವಂತಹ ಸಂದೇಶವನ್ನು ಕೊಟ್ಟರು. ಮತ್ತು ಅಂತರ್ಜಲದ ಬಗ್ಗೆ ಅವರನ್ನು ಸ್ವಲ್ಪ ಒತ್ತು ಕೊಟ್ಟು ಮಾತನಾಡಿದರು. ರಸ್ತೆಗಳನ್ನು ಎಲ್ಲೆಡೆ ಕಾಂಕ್ರೀಟ್ ರಸ್ತೆಗಳನ್ನು ನಿರ್ಮಿಸಿ ಎಲ್ಲಿಯೂ ಅಂತರ್ಜಲ ಒಳಗೆ ಹೋಗದೇ ಇರೋ ರೀತಿ ನಾವು ನೋಡ್ಕೊಂಡ್ಬಿಟ್ರೆ ಅಂತರ್ಜಲ ಕುಗ್ದೇ ಇರುತ್ತಾ ಅಂತ ಒಂದು ಪ್ರಶ್ನೆಯನ್ನು ಹಾಕಿದರು. ಮತ್ತೊಂದು ಕಡೆ ಅವರು ಹೇಳಿದರು, ಕೊಳವೆ ಬಾವಿಗಳನ್ನು ಏನು ಬೋರ್ವೆಲ್ಗಳನ್ನು ಕೊರೆಸಲಾಗ್ತಾ ಇದೆ, ಇದರಿಂದನೂ ತುಂಬ ಹಾನಿ ಉಂಟಾಗ್ತಾ ಇದೆ, ಇದ್ರ ಬಗ್ಗೆನೂ ಶಿಸ್ತಿನ ಕ್ರಮಗಳನ್ನು ನಮ್ಮ ಸರ್ಕಾರ ಕೈಗೊಳ್ಳಬೇಕು, ಜನರು ತಾವು ಅರ್ಥ ಮಾಡಿಕೊಂಡು ಕೊಳವೆಗಳನ್ನು ಕೊರೆಸದೆ ಬೋರ್ವೆಲ್ಗಳನ್ನು ಕೊರೆಸದೆ ಸಿಗುವಂತಹ ಬೇರೆ ನೀರಿನ ಮುಖಾಂತರ ಅವರು ಬದುಕಬೇಕು ಅಂತ ಹೇಳ್ತಾ. ಈಗ ಮತ್ತೊಂದು ಕರೆ ಇದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಹಲೋ, ಶರಣು ಶರಣಾರ್ಥಿ, ತಮ್ಮ ಹೆಸರು? ನನ್ನ ಹೆಸರು ನೇಹಾಲ್ ನಾಗಾರ್ಜುನ್ ಅಂತ, ಬೆಂಗಳೂರಿಂದ ಮಾತಾಡ್ತಿರೋದು. ನೇಹಾಲ್ ಅಣ್ಣವರೇ ಇವತ್ತು ನಮಸ್ಕಾರ. ಶರಣು ಶರಣಾರ್ಥಿ, ತಮಗೆ ಇವತ್ತು ವಿಶ್ವ ಜಲ ಸಂರಕ್ಷಣೆ ದಿನ, ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಪರಿಸರ ಜಲ ಸಂರಕ್ಷಣೆ ದಿನ ನಿಮ್ಗೆ ಶುಭಾಶಯಗಳನ್ನ ಹೇಳ್ತೀನಿ. ತಮಗೂ ಕೂಡ. ಮೊದಲನೇದಾಗಿ ಪರಿಸರದಲ್ಲಿ ನಮ್ಗೆ ಜಲ ಸಿಕ್ಕಿರೋದೆ ನಮ್ಗೆ ಪರಿಸರದಿಂದ ಸಿಕ್ಕಿರೋ ದೊಡ್ಡ ಕೊಡುಗೆ. ಇಂತಹ ಒಂದು ದೊಡ್ಡ ಕೊಡುಗೆಯನ್ನ ನಾವು ಸರಿಯಾದ ರೀತಿಯಲ್ಲಿ ನಾವು ಅದನ್ನ ಉಪಯೋಗಿಸ್ಕೊಂಡು ಅದಕ್ಕೆ ಯಾವ್ದು ಹಾನಿ ಮಾಡ್ದಂಗೆ ನಾವು ಅದನ್ನ ಉಪಯೋಗಿಸ್ಬೇಕಾಗುತ್ತೆ. ಅದಕ್ಕೆ ನಾವು ಬಹಳಷ್ಟು ನಿಯಮಗಳನ್ನ ತಗೊಂಡ್ಬೇಕಾಗತ್ತೆ. ಹೇಗೆ ಅಂದ್ರೆ, ಮಳೆ ನೀರಿನ ಸಂರಕ್ಷಣೆ ಆಗಿರ್ಬೋದು, ಆಮೇಲೆ ಅಂತರ್ಜಲವನ್ನ ನಾವು ಅಂತರ್ಜಲದ ನೀರನ್ನ ನಾವು ಹಾನಿ ಮಾಡ್ದಂಗೆ ಬಹಳಷ್ಟು ಬೋರ್ವೆಲ್ಗಳನ್ನ ತೆಗಿದಂಗೆ ನಾವು ನೀರಿನ ಕಡೆ ಗಮನ ಹರಿಸ್ಬೇಕಾಗತ್ತೆ. ಮತ್ತು ನೀರನ್ನ ಸಂರಕ್ಷಿಸುವುದು ಒಂದ್ ಕಡೆ ಆದ್ರೆ ನೀರನ್ನು ಮಲಿನಗೊಳಿಸದೆ ಇರುವಂತದ್ದು ಕೂಡ ಬಹಳ ಹೌದು ಮುಖ್ಯವಾದಂತಹ ವಿಚಾರ. ಆಮೇಲೆ ನಾವು ಮಾನವರು ನೀರನ್ನ ಉಪಯೋಗಿಸ್ಕೊಳ್ಳೋದ್ರಲ್ಲಿ ಬಹಳ ಒಂದು ಸೆಲ್ಫಿಶ್ ಆಗ್ತಾ ಇದೀವಿ. ಸ್ವಾರ್ಥಿಗಳಾಗ್ತಾ ಇದೆ. ಅದಾದ್ರೆ ನಾವು ಪ್ರಾಣಿ ಪಕ್ಷಿಗಳಿಗೂ ಸಹ ನಾವು ನೀರನ್ನ ಇಡೋದ್ರಿಂದ ಮನೆ ಮಾಡಿ ಮೇಲಾಗಿರ್ಬೋದು, ಆ ನೀರಿನ ಒಂದು ಮಹತ್ವ ನಮಗೆ ಎಷ್ಟು ಮುಖ್ಯವಾಗಿರುತ್ತೋ ಅದೇ ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳಿಗೂ ನೀರಿನ ಮಹತ್ವ ಇದೆ. ಹೌದು ಹೌದು. ಅದಕ್ಕೆ ಪಕ್ಷಿಗಳಿಗೂ ನೀರನ್ನ ಇಡ್ತಾ ನಾವೆಲ್ಲರೂ ಈ ದಿನ ಒಂದು ಪ್ರತಿಜ್ಞೆಯನ್ನ ಮಾಡ್ಬೇಕು, ಎಷ್ಟು ನೀರು ಬೇಕೋ ಅಷ್ಟೇ ನಾವು ಉಪಯೋಗಿಸ್ತೀವಿ ಅಂತ ನಾವು ಇವತ್ತು ಪ್ರತಿಜ್ಞೆ ಮಾಡ್ಬೇಕು. ಹೌದು ಹೌದು. ಈ ಒಂದು ವಿಚಾರದಲ್ಲಿ ಈ ಏನ್ ಪ್ರತಿಜ್ಞೆ ಅಂತ ಹೇಳಿದ್ರಲ್ಲ, ಬಹಳಷ್ಟು ಅರ್ಥ ಇದೆ ಅಣ್ಣವರೇ ಇದರಲ್ಲಿ. ಈ ಒಂದು ಪ್ರತಿಜ್ಞೆಯನ್ನ ಮಾಡಿ ನಾವು ಪಾಲಿಸಿದ್ದೆ ಆಯ್ತು, ಆದ್ರೆ ಖಂಡಿತವಾಗಿಯೂ ನಾವು ಸಾಕಷ್ಟು ನೀರನ್ನ ಉಳಿಸಬಹುದು, ಎಲ್ಲಾ ಜೀವರಾಶಿಗಳಿಗೂ ಕೂಡ ನೀರು ಸಿಗಬಹುದು. ಸತ್ಯ, ಈ ಮಾತನ್ನ ಮರಿಬಾರದು ನಾವು. ಹೌದು ಅಣ್ಣವರೇ. ಅಣ್ಣವರೇ ಬೇರೆ ಏನಾದ್ರು ಹೇಳ್ತೀರಾ ಅಥವಾ ವಚನ ಏನಾದ್ರು ಹೇಳ್ತೀರಾ? ನಿಮ್ಮ ಕಾರ್ಯಕ್ರಮ ಬಹಳ ಚೆನ್ನಾಗಿ ಬರ್ತಾ ಇದೆ. ಧನ್ಯವಾದ. ಇನ್ನಾನು ನಮ್ಗೆ ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳೋ ಅಂತಹ ಆಸಕ್ತಿ ಕುತೂಹಲ ಎರಡೂ ರುಕ್ತಾ ಇದೆ. ಧನ್ಯವಾದ ಅಣ್ಣವರೇ. ಧನ್ಯವಾದಗಳು. ಧನ್ಯವಾದ. ಧನ್ಯವಾದ ತಮಗೆ ಶರಣು ಶರಣಾರ್ಥಿಗಳು. ನೇಹಾಲ್ ಅಣ್ಣವರು ಕರೆಯನ್ನು ಮಾಡಿ ಮಾತನಾಡಿದರು. ಬೆಂಗಳೂರಿನಿಂದ ಸಾಕಷ್ಟು ವಿಷಯಗಳನ್ನು ಅವರು ತಿಳಿಸ್ಕೊಟ್ರು. ವೀಕ್ಷಕರೇ ನೋಡಿ, ನಾವು ಬೋರ್ವೆಲ್ಗಳನ್ನು ಕೊರೆಸಬಾರ್ದು ಅನ್ನುವಂಥ ಒಂದು ವಿಷಯವನ್ನು ನೇಹಾಲ್ ಅಣ್ಣವರು ತಿಳಿಸಿದರು. ಇದರಿಂದನೂ ಕೂಡ ನಾವು ಬಹಳ ಪೆಟ್ಟನ್ನು ಕೊಡ್ತಾ ಇದ್ದೇವೆ ನಮ್ಮ ಅಂತರ್ಜಲಕ್ಕೆ. ಮತ್ತೊಂದು ಕಡೆ ಮಲಿನತೆ, ಈ ಪ್ಲಾಸ್ಟಿಕ್ಗಳ ಬಳಕೆ ಇರಬಹುದು, ಇರುವಂತಹ ಕೆರೆಗಳಲ್ಲಿ ಬಾವಿಗಳಲ್ಲಿ ಈ ಪ್ಲಾಸ್ಟಿಕ್ಗಳನ್ನು ಎಸೆಯೋದ್ರಿಂದ ಅದರಲ್ಲಿ ವಿಷಪೂರಿತ ಆಗುತ್ತೆ ಆ ನೀರು. ಮತ್ತೊಂದು ಕಡೆ ಅಲ್ಲಿರುವಂತಹ ಜಲಚರಗಳಿಗೆ ಇದರಿಂದಾಗಿ ತೊಂದರೆ ಉಂಟಾಗುತ್ತೆ, ಪರಿಸರಕ್ಕೆ ಇದರಿಂದ ಸಾಕಷ್ಟು ಹಾನಿ ಉಂಟಾಗುತ್ತೆ. ಮತ್ತೊಂದು ಕಡೆ ನಾವು ಗಮನಿಸಿದಾಗ ಇರುವಂತಹ ಕೆರೆಗಳಲ್ಲಿ ಯಥೇಚ್ಛವಾಗಿ ಹೋಗ್ಬಿಟ್ಟು ಬಟ್ಟೆಯನ್ನು ಒಗೆಯೋದು, ಅಲ್ಲೇ ಎಮ್ಮೆ ಮತ್ತು ಜಾನುವಾರುಗಳನ್ನು ತೊಳೆಯೋದಿರ್ಬೋದು, ಇದು ಕೂಡ ಒಂದು ತುಂಬ ಕೆಟ್ಟ ಪರಂಪರೆ ನಡೆದುಕೊಂಡು ಬಂದ್ಬಿಟ್ಟಿದೆ ನಮ್ಮ ದೇಶದಲ್ಲಿ. ಅಲ್ಲೇ ಹೋಗ್ಬಿಟ್ಟು ಶೌಚಕರ್ಮಗಳನ್ನು ಮಾಡುವಂಥದ್ದು ಕೂಡ ಬಹಳ ಕೆಟ್ಟ ವಿಚಾರ, ಇವುಗಳು ನಡೀಬಾರ್ದು. ಬಯಲುಗಳಲ್ಲಿ ಶೌಚಕ್ಕೆ ಹೋಗುವುದು ಒಂದು ಕೆಟ್ಟ ವಿಚಾರ, ಮತ್ತು ಅಲ್ಲಿ ಹೋಗ್ಬಿಟ್ಟು ಕೆರೆಗಳ ಪಕ್ಕದಲ್ಲಿ ಹೋಗಿ ಶೌಚವನ್ನು ಮಾಡುವುದು ಕೂಡ ಬಹಳ ಕೆಟ್ಟ ಪರಿಸ್ಥಿತಿ. ಇದರಿಂದ ನಮ್ಮ ದೇಶ ಹೊರಬರುವಂತಾಗಬೇಕು, ಜಾಗೃತಿ ಉಂಟಾಗಬೇಕು. ಎಲ್ಲರೂ ತಮ್ಮ ಮನೆಯಲ್ಲಿಯೇ ಶೌಚಾಲಯಗಳನ್ನು ನಿರ್ಮಿಸಿ ಅವುಗಳನ್ನು ಬಳಸಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಬಹಳಷ್ಟು ನೆರವನ್ನು ಮಾಡ್ತಾ ಇದೆ. ಆ ನೆರವನ್ನು ಪಡೆದು ಎಲ್ಲರೂ ಕೂಡ ಅದನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಈ ಕೆರೆಗಳಿಗೆ ಹಾನಿ ಉಂಟು ಮಾಡ್ತಾ ಇರೋದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ತಿಳಿಸ್ತಾ ಈಗ ಮತ್ತೊಂದು ಕರೆ ಇದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಶರಣು ಶರಣಾರ್ಥಿ, ತಮ್ಮ ಹೆಸರು? ಬೀದರ್ದಿಂದ ಮಾತಾಡ್ತಿದ್ದೆ, ಗಾಯತ್ರಿ ಅಂತ. ಗಾಯತ್ರಿ ಅಂತನಾ? ಅಕ್ಕವರೇ ಹೇಳಿ, ಏನ್ ಹೇಳ್ತೀರಾ ಇವತ್ತಿನ ವಿಷಯ? ಗೊತ್ತಾಯ್ತಾ ತಮ್ಗೆ? ಹಾ ಗೊತ್ತಾಯ್ತು. ಇವತ್ತಿನ ವಿಷಯ ಬಗ್ಗೆ ಏನ್ ಮಾತಾಡ್ತಾ ಇಲ್ಲ, ಹಿಂದೆ ಮಾತಾಜಿ ಅವ್ರ ಬಗ್ಗೆ ಒಂದೆರಡು ಮಾತು ಮಾತಾಡ್ಬೇಕಾಗಿತ್ತು. ಹಾ ಹೇಳಿ ಹೇಳಿ ಅಕ್ಕವರೇ ಹೇಳಿ. ನಾವು ಮನೇಲಿ ಯಾವಾಗ್ಲೂ ಬಸವ ಟಿವಿ ನೋಡ್ತಾ ಇರ್ತೀವಿ ಅಣ್ಣರೇ.
ಅದನ್ನ ವಚನ ಓದ್ತಿರ್ತೀವಿ, ಮತ್ತೆ ಪೂಜಾ ಮಾಡ್ತೀವಿ ಬಸವಣ್ಣಂದು, ಎಲ್ಲ ನಿರಂತರವಾಗಿ ಬಸವಣ್ಣನ ಕಾರ್ಯಕ್ರಮ ನೋಡ್ತಾ ಇರ್ತೀವಿ. ಆದ್ರೆ ನಮ್ಗೆ ಎಷ್ಟೋ ಶರಣರದು ವಚನ ಗೊತ್ತಿದ್ದಿಲ್ಲ, ಎಷ್ಟೋ ಶರಣರದು ಹೆಸರು ಗೊತ್ತಿದ್ದಿಲ್ಲ ಎಲ್ಲಿ ಅದೆಲ್ಲ ನಿಮ್ ಬಸವ ಟಿವಿ ನಮ್ಗೆ ಎಷ್ಟು ಜ್ಞಾನ ಬಂತ ಅಂತ ಹೇಳಿ ಬಹಳ ಖುಷಿ ಆಗಿದೆ ಅಣ್ಣರೇ. ಗಾಯತ್ರಿ ಅಕ್ಕೋರೆ, ಶರಣರ ಹೆಸರು ಗೊತ್ತಿದ್ದಿಲ್ಲ ನಮ್ಗೆ, ನಿಮ್ಮಿಂದ ಎಷ್ಟು ಶರಣರ ಹೆಸರು ಹೊಸ ಹೊಸ ಗೊತ್ತದು, ಹೊಸ ಹೊಸ ಬಚ್ಚನ್ ಇವ್ರನ್ನು ಅದಾವಲ್ಲ ಇಂತ ಶರಣರು ಇದಾರಲ್ಲ ಮೂಲ್ಯಾಗ ಅಂತ ಹೇಳಿ ಎಲ್ಲ ನಮಗ್ ಬಹಳ ಗೊತ್ತಾಯ್ತು. ಆಗ್ಲಿ ಅಕ್ಕೋರೆ, ಇದೇ ರೀತಿ ನೋಡ್ತಾ ಇರಿ, ಮಾತಾಜಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಮಾತಾಜಿ ಅವ್ರ ಬಗ್ಗೆ ನಮ್ಗೂ ಅವರು ಬಹಳ ಹತ್ರ ಇದ್ರು. ಮೊನ್ನೆ ನಮ್ಮ ಮಗಳಿಗೆ ಗರ್ಭಕ್ಕೆ ದೀಕ್ಷಾ ಕೊಡ್ತಾರಲ್ಲ 8ನೇ ತಿಂಗಳ, ಗರ್ಭಲಿಂಗ ಧಾರಣೆ ಆಯ್ತಾ, ಗರ್ಭ ದೀಕ್ಷಾ ಕೊಟ್ಟರು. ಅದೇ ಅವರೆಲ್ಲ ಫೋಟೋ ಇಸ್ಕೊಂಡ್ ನೋಡಿ ಅವತ್ ನಮ್ಗ ತುಂಬಾ ನೋವಾಗಿದೆ ಸರ್. ಮಾತಾಜಿ ಅವ್ರ ಬಗ್ಗೆ ಆಮೇಲೆ ಅವರು ಅದು 5 ರೂಪಾಯಿ ಸಿಕ್ಕಿದ್ಮೇಲೆ ಬಸವಣ್ಣನ ನಾಣ್ಯ ಅವರೇ ಚಲಾವಣೆ ಮಾಡ್ಯಾರಲ್ಲ ಅವ್ರ ಹೆಸರು. ಹೌದು ಹೌದು, ಬಸವಣ್ಣನವರ ನಾಣ್ಯ ಬರುವ ನಿಟ್ಟಿನಲ್ಲಿ ಮಾತಾಜಿ ಅವರು ಅವ್ರ ಕೊಡುಗೆ ಅಪಾರವಾದದ್ದು. ಹೌದು, ಸರ್ಕಾರಗಳನ್ನ ಒತ್ತಾಯಿಸಿ ಈ ರೀತಿಯಾದಂತಹ ನಾಣ್ಯಗಳು ಬರುವಂತೆ ಮಾಡಿದವರು ನಮ್ಮ ಪೂಜ್ಯ ಮಾತಾಜಿ ಅವರು. ಹೌದು, ಅವ್ರ ನೆನಪು ಇರೋಕ್ಕೋಸ್ಕರ ನಾಣ್ಯ ನೋಡಿದ ತಕ್ಷಣ ಅವ್ರ ನೆನಪಾಗ್ಬಿಟ್ಟು ಮಾತಾಜಿ ಅವರೇ ಮಾಡಿರಲ್ಲ ಅಂತೇಳಿ. ಹೌದು ಹೌದು, ನಿಮಗೂ ಕೂಡ ಧನ್ಯವಾದ. ನಿರಂತರವಾಗಿ ಶ್ರೀ ಬಸವ ವಾಹಿನಿಯನ್ನ ನೋಡ್ತಾ ಬೆಂಬಲಿಸ್ತಾ ಇರಿ. ನಿಮ್ಮ ಮನೆಯ ಎಲ್ಲಾ ಸದಸ್ಯರು ಬಸವ ತತ್ವ ಪ್ರಚಾರ ಪ್ರತಿಷ್ಠಾನದ ಸದಸ್ಯತ್ವವನ್ನ ಪಡೆದುಕೊಳ್ಳಿ. ಗಾಯತ್ರಿ ಅಕ್ಕೋರೆ ಧನ್ಯವಾದ ತಮಗೆ, ಶರಣು ಶರಣಾರ್ಥಿ. ಬೀದರ್ನಿಂದ ಗಾಯತ್ರಿ ಅಕ್ಕೋರು ಕರೆ ಮಾಡಿ ಮಾತನಾಡಿದ್ರು. ವೀಕ್ಷಕರೇ, ಈಗ ಮತ್ತೊಂದು ಕರೆ ಇದೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಲೋ ಹಲೋ, ಶರಣು ಶರಣಾರ್ಥಿ, ತಮ್ಮ ಹೆಸರು? ಶರಣ ಶರಣಾರ್ಥಿ ಅಣ್ಣವ್ರೆ, ನಾನು ಹುನಗುಂದಿಂದ ಮಾತಾಡ್ತಾ ಇದ್ದೀನಿ, ಪ್ರಭು ಮಾಲಗಿತ್ತಿ ಮಠ ಅಂತ ಹೇಳಿ. ಪ್ರಭು ಅಣ್ಣವರೇ, ಇವತ್ತು ವಿಶ್ವ ಜಲ ದಿನ ಅಣ್ಣವರೇ, ಶರಣಾರ್ಥಿ ತಮಗೆ ವಿಶ್ವ ಜಲ ದಿನದ ಬಗ್ಗೆ ಏನ್ ಹೇಳ್ತೀರಾ ಪ್ರಭು ಅಣ್ಣವರೇ? ಇವತ್ತು ತಮ್ಮ ಜೊತೆ ಮಾತಾಡ್ಲಿಕ್ಕೆ ತುಂಬಾ ಖುಷಿ ಅನಿಸ್ತದೆ. ನಾನೊಬ್ಬ ಶಿಕ್ಷಕನಾಗಿ ಕಾರ್ಯಕ್ರಮ ಮಾಡಿದ್ವಿ ಸ್ಕೂಲಲ್ಲಿ, ಒಂದು ಜಲ ಸಮೃದ್ಧಿ ಮತ್ತು ಜಲ ಸಂರಕ್ಷಣೆ ಕುರಿತಾಗಿ. ನನಗಿಂತ ನನ್ನ ಮಕ್ಕಳು ತುಂಬಾ, ಶಾಲಾ ಮಕ್ಕಳು ತುಂಬಾ ಚೆನ್ನಾಗಿ ಮಾತಾಡಿದ್ರಲ್ಲಿ ಒಂದು ಅಂಶ ನಿಮ್ಗೆ ಇವತ್ತು ಹೇಳಿಕೆ ಇಷ್ಟಪಡ್ತೇನೆ. ದಯವಿಟ್ಟು ಹೇಳಿ ಹೇಳಿ ಅಣ್ಣವ್ರೆ. ಸರ್, ಒಂದು ವಚನ ನೆನಪು ಮಾಡ್ಕೊಂಡ್ರು ಮಕ್ಕಳು ಇವತ್ತು, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನ ನಿಮ್ಮ ದಾನವನ್ನುಂಡು ಅದನ್ನ ಬಿಟ್ಟು ನಿಮ್ಮ ದಾನವನ್ನುಂಡು ಸಂರಕ್ಷಿಸಿದ ನಮ್ಮನ್ನು ಏನೇನ್ದೇನಬೇಕು ಕೂಡಲ ಸಂಗಮ ದೇವ ಅಂತ ಮಕ್ಕಳು ವ್ಯಕ್ತಪಡಿಸಿದ್ರು, ತುಂಬಾ ಖುಷಿ ಆಯ್ತು. ರಾಮನಾಥ ಅಂತ ಬರ್ಬೇಕದು, ಜಡರದಾಸಿ ಮನೆಯವರ ವಚನ. ಆ ಮಗು ತನ್ನ ವಚನವನ್ನ ಸ್ವಲ್ಪ ಅದನ್ನ ಪರವಾಗಿಲ್ಲ ಪರವಾಗಿಲ್ಲ ಆಗುತ್ತೆ, ಪರಿಕಲ್ಪನೆ ತುಂಬಾ ಪರಿಕಲ್ಪನೆ ದೊಡ್ಡದು ಎಲ್ಲದಕ್ಕಿಂತ. ಹೌದು ಪ್ರಭು ಅಣ್ಣವರೇ. ಹೌದು, ಹಾಗಾಗಿ ಆ ಮಗುನಲ್ಲಿ ಒಂದು ಚಿಂತನೆ ಏನು ಅಂತಂದ್ರೆ, ನೀರನ್ನ ಉಳಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂತ ಪ್ರಶ್ನೆ ಉಳಿದು. ಹಾಗಾಗಿ ನಾವು ಕೇಳಿದ್ವಿ, ನೀನೇನ್ ಮಾಡ್ತೀಯಮ್ಮ ಅಂತ ಹೇಳಿ. ನಾನು ನನ್ನ ಮನೆಯಿಂದನೇ ನೀರನ್ನ ಸಂರಕ್ಷಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಕ್ಕಂತ ಮಾತು. ಹಾಗಾಗಿ ನಾವೆಲ್ಲ ಪಾಲಕರು ಮಕ್ಕಳಿಗೆ ಅದನ್ನು ಕೂಡ ಒಂದು ವಿಷಯವಾಗಿಟ್ಟುಕೊಂಡು ನೀರ ಬಳಕೆನ ನಾವು ಎಷ್ಟು ಸಂರಕ್ಷಣೆ ಮಾಡೋದ್ರಲ್ಲಿ ತೊಡಗ್ತೀವೋ, ಮಕ್ಕಳು ಕೂಡ ಅದನ್ನ ಅನುಸರಿಸ್ತಾರೆ ಅಂತಕ್ಕಂತ ಸಂದೇಶನ ಮಗು ಕೊಡ್ತು ನಮ್ಗೆ ಇವತ್ತು. ಹಾಗಾಗಿ ನಿಮ್ ಜೊತೆಗೆ ಹಂಚ್ಕೊಳ್ಳಿಕ್ಕೆ ತುಂಬಾ ಖುಷಿ ಅನಿಸ್ತು. ನೀವು ಶಿಕ್ಷಕರು ಅಂತ ಕೇಳಿ ಬಹಳ ಖುಷಿ ಅನಿಸ್ತು ನನಗೆ. ಶಿಕ್ಷಕರಲ್ಲಿ ಒಂದು ಅತ್ಯದ್ಭುತವಾದಂತಹ ಶಕ್ತಿ ಇದೆ, ಇಡೀ ಸಮಾಜವನ್ನ ಜಾಗೃತಗೊಳಿಸುವಂತಹ ಒಂದು ಶಕ್ತಿ ಶಿಕ್ಷಕ ವರ್ಗದಲ್ಲಿದೆ. ಇವತ್ತು ನಾವೇನೋ ಇಲ್ಲಿ ಬಂದು ಮಾತಾಡ್ತಿದೀವಿ ಅಂತಂದ್ರೆ ಅದಕ್ಕೆ ನಮ್ಮ ಶಿಕ್ಷಕರೇ ಕಾರಣ, ಅವತ್ತು ಅವರು ನಮಗೆ ತಿಳಿಸಿದಂತಹ ಮಾತುಗಳೇ ಕಾರಣ. ಹಾಗಾಗಿ ನಿಮ್ಮ ಜವಾಬ್ದಾರಿ ಬಹಳ ದೊಡ್ಡದು, ಸಮಾಜವನ್ನ ಸರಿದಾರಿಗೆ ತರುವಂತಹ ಒಂದು ಅತ್ಯದ್ಭುತವಾದಂತಹ ಶಕ್ತಿ ನಿಮ್ಮಲ್ಲಿದೆ. ನೀವು ಇವತ್ತು ಜಲ ಸಂರಕ್ಷಣೆಯ ಬಗೆಗಿನ ಜಾಗೃತಿಯನ್ನ ಉಂಟು ಮಾಡಿದೀರ ಅಂತ ಕೇಳಿ ಬಹಳ ಖುಷಿ ಅನಿಸ್ತು ಪ್ರಭು ಅಣ್ಣವರೇ. ಧನ್ಯವಾದ ತಮಗೆ. ಬೇರೆ ಯಾವ್ದಾದ್ರು ವಚನ ಹೇಳ್ತೀರಾ ಅಣ್ಣವರೇ? ಹೇಳಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲ, ನೀನಲ್ಲದೆ ಮತ್ತಾರು ಇಲ್ಲ, ನೀನಲ್ಲದೆ ಮತ್ತಾರು ಇಲ್ಲ. ಹಾಲಲದ್ದು ನೀರಲದ್ದು ಕೂಡಲ ಸಂಗಮ ದೇವಾ, ನಿಮ್ಮ ಧರ್ಮ ನಿಮ್ಮ ಧರ್ಮ, ತಂದೆ ನೀನು, ತಾಯಿ ನೀನು, ತಾಯಿ ನೀನು. ಧನ್ಯವಾದ ಪ್ರಭು ಅಣ್ಣವರೇ, ಧನ್ಯವಾದ ತಮಗೆ, ಶರಣು ಶರಣಾರ್ಥಿ ತಮಗೆ. ಹುನಗುಂದಿನಿಂದ
ಪ್ರಭು ಮಾಲ್ಗಿತ್ತಿ ಮಟ್ಟಣ್ಣವರು ಕರೆಯನ್ನು ಮಾಡಿ ಮಾತನಾಡಿದರು. ಶಿಕ್ಷಕರು ಅವರು ಅವರು ಇವತ್ತು ಈ ವಿಶ್ವ ಜಲ ದಿನವನ್ನು ಅವರ ಶಾಲೆಯಲ್ಲಿ ಆಚರಿಸಿದರು ಮತ್ತು ಆ ಮುಖಾಂತರವಾಗಿ ಅವರ ಶಾಲೆಯ ಮಕ್ಕಳಿಗೆ ಜಾಗೃತಿಯನ್ನು ಉಂಟು ಮಾಡಿದರು ಮತ್ತು ಅವರ ಶಾಲೆಯ ಒಬ್ಬರು ಅಕ್ಕೋರು ಅಲ್ಲಿ ಓದ್ತಾ ಇರುವಂತಹ ಅಕ್ಕೋರು ಅಂತ ಕರಿತೀನಿ, ಯಾಕೆಂತಂದರೆ ಅವರ ಜ್ಞಾನಕ್ಕೆ ಅಕ್ಕೋರು ಅಂತಲೇ ಕರಿಬೇಕಾಗುತ್ತೆ. ಅವರು ಒಂದು ವಚನವನ್ನು ಆಧಾರವಾಗಿಟ್ಕೊಂಡು ನಿಮ್ಮ ಏನು ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಅನ್ನುವಂಥ ವಚನ ಇದೆಯೋ, ನಿಮ್ಮ ಈ ದಾನವನ್ನು ಸರಿಯಾಗಿ ನಾವು ಉಪಯೋಗಿಸ್ಕೊಳ್ಳದೆ ಹೋದರೆ ನಮ್ಮನ್ನು ಯಾವ ರೀತಿ ನೀವು ಕ್ಷಮಿಸ್ತೀರಾ ಅನ್ನುವಂಥ ವಚನ, ಆ ವಚನವನ್ನು ಆ ರೀತಿಯಾಗಿ ಅರ್ಥೈಸಿದರು ಅಂತ ತಿಳಿಸ್ತಾ ಇದ್ರು. ನೋಡಿ ಎಷ್ಟೊಂದು ಅರಿವು ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ. ನಿಜಕ್ಕೂ ಬಹಳ ಖುಷಿ ಅನಿಸುತ್ತೆ ಈ ರೀತಿಯಾದಂತಹ ವಿಚಾರಗಳನ್ನು ಕೇಳಿದಾಗ. ವೀಕ್ಷಕರೇ, ಸಾಕಷ್ಟು ವಿಷಯಗಳಿವೆ, ಸಾಕಷ್ಟು ರೀತಿಯಲ್ಲಿ ನಮ್ಮನ್ನು ನಾವು ತಿದ್ದಿಕೊಳ್ಳುವಂತಹ ಅಗತ್ಯ ಇವತ್ತು ಇದೆ. ಒಂದು ರಸ್ತೆಯಲ್ಲಿ ಒಂದು ನಳ ಅದು ಅದರಲ್ಲಿ ನೀರು ಸುರಿತಾ ಇದೆ ಅಂತಂದರೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಅವರು ತಮ್ಮ ತಮ್ಮ ಕೆಲಸಗಳಲ್ಲಿಯೇ ಅವರು ಅವರ ಚಿತ್ತ ಅವರ ಕೆಲಸಗಳ ಕಡೆಯೇ ಇದೆ. ಯಾಕೆ ಯಾರು ಹೋಗ್ಬಿಟ್ಟು ಒಂದು ಅಲ್ಲಿ ನಳ ಅದು ತೆರೆದಿದ್ದರೆ ಅದರಲ್ಲಿ ನೀರು ಬರ್ತಾಯಿದ್ರೆ ಯಾಕೆ ಯಾರು ಬಂದ್ ಮಾಡೋದಿಲ್ಲ? ಯಾಕೆ ಆ ಒಂದು ಸೌಜನ್ಯವನ್ನು ಈ ದಿವಸ ನಾವು ಕಳ್ಕೊಂಡಿದ್ದೇವೆ? ನಮ್ಮನ್ನು ನಾವು ತಿದ್ದುಕೊಳ್ಳುವ ಸಾಕಷ್ಟು ವಿಚಾರಗಳಿವೆ, ಅವೆಲ್ಲವನ್ನೂ ಕೂಡ ನಾವು ತಿದ್ಕೋಬೇಕಾಗಿದೆ. ಮನೆಯಲ್ಲಿ ಗಿಡಗಳನ್ನೇ ನಾವು ಹಾಕ್ತಾ ಇಲ್ಲ, ಇದು ಕೂಡ ಪರಿಸರಕ್ಕೆ ಬಹಳಷ್ಟು ಹಾನಿಯನ್ನು ಉಂಟು ಮಾಡಿದೆ. ನಮ್ಮ ಮನೆಯ ಕಾರುಗಳನ್ನು ಬೈಕ್ಗಳನ್ನು ನಾವು ತೊಳೆಯೋದಕ್ಕೆ ಯಥೇಚ್ಛವಾಗಿ ನೀರು ಬಳಕೆ ಮಾಡ್ತಾ ಇದ್ದೀವಿ, ಇದು ಕೂಡ ನಿಲ್ಲುವಂತಾಗಲಿ. ಸಾಧ್ಯವಾದಷ್ಟು ನಾವು ನೀರನ್ನು ಬಳಸೋಣ. ಒಂದೊಂದು ಹನಿ ನೀರು ಕೂಡ ಬಹಳ ಅತ್ಯಮೂಲ್ಯವಾದದ್ದು ಅಂತ ಹೇಳ್ತಾ ವೀಕ್ಷಕ ಬಂಧುಗಳೇ ಕೇಳಿದ್ರಲ್ಲ, ಕರೆ ಮಾಡಿ ಮಾತನಾಡಿದಂತಹ ಕನ್ನಡಾಭಿಮಾನಿಗಳ ಮಾತುಗಳನ್ನು ನಿಮಗೂ ಅವರ ಮಾತುಗಳು ಇಷ್ಟ ಆದವು ಅಂತ ಭಾವಿಸ್ತಾ, ಪ್ರತಿಯೊಂದು ಹನಿ ನೀರು ಕೂಡ ಅತ್ಯಮೂಲ್ಯವಾದದ್ದು. ಈ ವಿಶ್ವ ಜಲ ದಿನದಂದು ನೀರನ್ನು ಮಿತವಾಗಿ ಬಳಸಿ ಉಳಿಸಿ ಪರಿಸರ ರಕ್ಷಣೆ ಮಾಡುವಂತಹ ವಚನ ನೀಡೋಣ ಅಂತ ತಿಳಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಒಳ್ಳೆಯ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಾನು ನಿಮ್ಮ ವಿನಾಯಕ, ನಿರಂತರವಾಗಿ ಶ್ರೀ ಬಸವ ವಾಹಿನಿಯನ್ನು ನೋಡ್ತಾ ಇರಿ. ಶ್ರೀ ಬಸವ ವಾಹಿನಿ, ಇದು ವೈಚಾರಿಕ ವೈಜ್ಞಾನಿಕ ಪ್ರಗತಿಪರ ಜ್ಞಾನವಾಹಿನಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವು ಒಂದು ಬಾರಿ ಹಲ್ಲುಜ್ಜಲು ಬಳಸುವ 4 ಗ್ಯಾಲನ್ ನೀರು ಕೆಲವು ಕಡೆಗಳಲ್ಲಿ ಕಿಲೋಮೀಟರ್ ಗಟ್ಟಲೆ ನಡೆದು ಒಂದು ದಿನದಲ್ಲಿ ತಂದು ಶೇಖರಿಸುವ ನೀರಿನ ಪ್ರಮಾಣವಾಗಿದೆ. ಹಾಗಾಗಿ ಮಿತವ್ಯಯ ನೀರಿನ ಬಳಕೆ ಅತ್ಯುತ್ತಮ. ಉಳಿಸಿರಿ ಜೀವಜಲ, ಕುಡಿಯಿರಿ ಶುದ್ಧ ಜಲ.